ಇವತ್ತಿನ ಮೆಗಾ ಸುದ್ದಿ ಕಸ ಸಂಕಟ. ಬೆಂಗಳೂರು ಅಂದ ಸಂದರ್ಭದಲ್ಲಿ ಅಭಿವೃದ್ಧಿ ಪಥದತ್ತ ಮುನ್ನುಗ್ತಾ ಇರುವಂತಹ ಒಂದು ನಗರ. ಬೆಂಗಳೂರು ಅಂದ ಸಂದರ್ಭದಲ್ಲಿ ನಾವು ಇದನ್ನು ಸಿಲಿಕಾನ್ ಸಿಟಿ ಅಂತ ಕರಿತೀವಿ. ಬೆಂಗಳೂರು ಅಂದಾಗ ಏಷ್ಯಾದಲ್ಲಿ ಹೆಸರು ಮಾಡಿರುವಂತಹ ನಗರ ಇದು ಅಂತ ಕರಿತೀವಿ. ಆದರೆ ಈ ಬೆಂಗಳೂರಿನಲ್ಲಿ ಜನಸಂದಣಿ ಅನ್ನೋದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಕಾರಣ ಇದೇ ಬೆಂಗಳೂರು ಉದ್ಯೋಗದಾತ ಕೂಡ ಆಗಿದೆ. ಇಲ್ಲಿ ಎಲ್ಲ ಭಾಷಿಕರು ಇದ್ದಾರೆ, ಬಹುದೊಡ್ಡ ಜನಸಂಖ್ಯೆ ಇದೆ. 1,16,00,000 ಕೂಡ ಜನಸಾಮಾನ್ಯರಿರುವಂತಹ ಈ ಬಹುದೊಡ್ಡ ನಗರದಲ್ಲಿ ಬಹುತೇಕ ಸಮಸ್ಯೆಗಳಿದ್ದಾವೆ. ನೋಡಿ, ಟ್ರಾಫಿಕ್ ಸಮಸ್ಯೆ ಆಗುತ್ತೆ, ಇದನ್ನು ಬಹುದೊಡ್ಡ ಸಮಸ್ಯೆ ಅಂತ ಕರೆಯಲಾಗುತ್ತೆ. ಮಳೆ ಬಂದ ಸಂದರ್ಭದಲ್ಲಿ ಆ ಸಣ್ಣ ಮಳೆಯನ್ನು ಬೆಂಗಳೂರು ತೆಗೆದುಕೊಳ್ಳೋದಿಲ್ಲ, ಅದನ್ನು ಅರಗಿಸ್ಕೊಳ್ಳೋದಿಲ್ಲ. ಕಾರಣ ಇದು ಕಾಂಕ್ರೀಟ್ ನಾಡು. ಮತ್ತೊಂದು ಸಮಸ್ಯೆ ಇದೆ, ಅದು ಕಸದ ಸಮಸ್ಯೆ, ಕಸ ವಿಲೇವಾರಿಯ ಸಮಸ್ಯೆ. ನೋಡಿ, ಪ್ರತಿದಿನಕ್ಕೆ 1600ರಿಂದ 1700 ಟನ್ ಕಸ ಸಂಗ್ರಹಣೆ ಆಗುತ್ತೆ ಅನ್ನೋದಾದರೆ ಅದರ ನಿರ್ವಹಣೆ ಸಂಸ್ಕರಣೆ ಅನ್ನೋದು ಸರಿಯಾದ ರೀತಿಯಲ್ಲಿ ಆಗಬೇಕಾಗತ್ತೆ. ಈ ನಿಟ್ಟಿನಲ್ಲಿ BBMP ಸರಿಯಾಗಿ ಎಡವಿದೆ ಅನ್ನುವಂತಹ ಬಹಳ ಗಂಭೀರ ಆರೋಪ ಇದೆ. ಹಾಗಾದರೆ ಕಸ ಅಂದ ಸಂದರ್ಭದಲ್ಲಿ ಅದರ ಸಂಸ್ಕರಣೆ ಹೇಗಾಗಬೇಕು, ನಿರ್ವಹಣೆ ಹೇಗಾಗಬೇಕು, ಯಾವ ರೀತಿಯ ಪ್ಲಾನಿಂಗನ್ನು ಮಾಡ್ಕೊಳ್ಬೇಕಾಗತ್ತೆ, ಎಲ್ಲಿ BBMP ಎಡವಿದೆ, ಇದೆಲ್ಲದರ ಬಗ್ಗೆ ಸಮಗ್ರವಾಗಿ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಚರ್ಚೆ ಮಾಡೋಣ. ನಾನು ದಿವ್ಯಶ್ರೀ. ದಿನೇ ದಿನೇ ಹೆಚ್ಚಾಗ್ತಾ ಇದೆ ಕಸದ ಸಮಸ್ಯೆ. ಕಸದ ಸಮಸ್ಯೆ ಅನ್ನೋದು ಈ ಮಟ್ಟಿಗೆ ಹೆಚ್ಚಾಗೋದಕ್ಕೆ ಕಾರಣ ಏನು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅಫ್ಕೋರ್ಸ್ ಇಲ್ಲಿರುವಂತಹ ಪಾಪ್ಯುಲೇಷನ್ ಅದಕ್ಕೆ ಮೇನ್ ಕಾರಣ ಆಗಿದೆ. ಸಂಸ್ಕರಣಾ ಘಟಕಗಳ ನಿರ್ಮಾಣಕ್ಕೆ ಸ್ಥಳ ಹುಡುಕಾಟಕ್ಕೆ ಇದೀಗ BBMP ಮುಂದಾಗಿದೆ. ಈ ಹಿಂದೆ ಬೂದಿಗೆರೆಯಿಂದ ಹಿಡಿದು ಹಲವಾರು ಹಳ್ಳಿಗಳು ನೀವು ಮಾಡುವಂತಹ ಅಶುಚಿತ್ವಕ್ಕೆ ಅಥವಾ ನಿಮ್ಮ ಅಶುದ್ಧತೆಯನ್ನು ನಾವ್ಯಾಕೆ ಹೊತ್ಕೊಳ್ಬೇಕು ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ರು. ಬೆಂಗಳೂರಿನ ಕಸವನ್ನು ಬೇರೆ ಬೇರೆ ಗ್ರಾಮಗಳಲ್ಲಿ ಡಂಪ್ ಮಾಡ್ತಾರೆ. ಅಲ್ಲಿ ಸಂಸ್ಕರಣೆ ಅಂದಾಗ ಆ ಊರಿನ ಆರೋಗ್ಯದ ಬಗ್ಗೆ ಸರಿಯಾದಂಥ ಚಿಂತನೆಗಳನ್ನು ನಡೆಸಬೇಕಾಗತ್ತೆ. ಸೊ ಹಾಗಾಗಿ ಗ್ರಾಮಗಳಲ್ಲಿ ಡಂಪ್ ಅಂದಾಗ ಇದಕ್ಕೆ ಆಕ್ಷೇಪಣೆ ಇದೆ. ಹಾಗಾಗಿ ಸರಿಯಾದ ರೀತಿಯ ಒಂದು ಸ್ಥಳ ಘಟಕ ನಿರ್ಮಾಣಕ್ಕೆ ಚಿಂತನೆಗಳು ನಡೆದಿದೆ. ನೋಡಿ, ಪ್ರತಿನಿತ್ಯ 1600ರಿಂದ 1700 ಟನ್ ಕಸ ಸಂಗ್ರಹ ಆಗ್ತಾ ಇದೆ. ಕಸ ಸಂಸ್ಕರಣೆಯಲ್ಲಿ ಸಂಪೂರ್ಣ BBMP ಎಡವಿದೆ ಅಂತ ಹೇಳಲಾಗ್ತಾ ಇದೆ. BBMP ನಿರ್ಧಾರಕ್ಕೆ ಅಕ್ಕಪಕ್ಕದ ನಗರ ನಿವಾಸಿಗಳು ಅಫ್ಕೋರ್ಸ್ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. 7 ಸಂಸ್ಕರಣಾ ಘಟಕಗಳ ನಿರ್ವಹಣೆಯಲ್ಲಿ ಪಾಲಿಕೆ ಫೇಲ್ಯೂರ್ ಆಗಿದೆ. 4 ಭಾಗದಲ್ಲಿ ಹೊಸ ಜಾಗ ಹುಡುಕಾಟಕ್ಕೆ ಪಾಲಿಕೆ ಮುಂದಾಗಿರುವುದನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಕಸ ಅಂದಾಗ ಅದರ ನಿರ್ವಹಣೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ, ಜೊತೆಗೆ ಸಂಸ್ಕರಣೆ ಆಗಬೇಕಾಗತ್ತೆ, ಸರಿಯಾದಂತಹ ಘಟಕಗಳ ನಿರ್ಮಾಣ ಆಗಬೇಕಾಗತ್ತೆ, ಮತ್ತು ಇಲ್ಲಿ ಲಾಬಿ ಅನ್ನೋದಾಗಬಾರ್ದು. ಲಾಬಿ ಆದರೆ ಇದ್ಯಾವುದೂ ಕೂಡ ಸರಿಯಾದ ರೀತಿಯಲ್ಲಿ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲರೂ ಸ್ವಹಿತಾಸಕ್ತಿಗೆ ಒಂದಷ್ಟು ದುಡ್ಡು ಮಾಡಿಕೊಳ್ಳೋಣ ಅಂತ ಕಸದ ವಿಷಯದಲ್ಲೂ ಬಂದರೂ ಕೂಡ ಜನಸಾಮಾನ್ಯರ ಬದುಕು ನಿಜಕ್ಕೂ ಕೂಡ ಕಸವೇ ಆಗಿ ಹೋಗುತ್ತೆ. ಹಾಗಾಗಿ ಇವತ್ತಿನ ನಮ್ಮ ಮೆಗಾ ಸುದ್ದಿಯಲ್ಲಿ ಆ ಕಸದ ಕುರಿತಂತೆ ಇರುವಂತಹ ಸಂಕಟ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ ಇದರ ಬಗ್ಗೆ ಒಂದಷ್ಟು ಮಾತುಕತೆಯನ್ನು ನಡೆಸುವಂಥ ನಿಟ್ಟಿನಲ್ಲಿ ಇದೇ ಚರ್ಚಾ ವಿಷಯವಾಗಿ ಇಟ್ಕೊಂಡಿದ್ದೀವಿ. ಹೊಸ ಸಂಸ್ಕರಣಾ ಘಟಕ ಹಾಗಾದರೆ ಯಾಕೆ ಅನ್ನೋದು ಸದ್ಯದ ಪ್ರಶ್ನೆಯಾಗಿದೆ. ಅದಕ್ಕೆ BBMP ಕೊಡ್ತಿರುವಂತಹ ಒಂದಷ್ಟು ಕಾರಣಗಳನ್ನು ಕೂಡ ಬನ್ನಿ ಒಂದ್ಸಲ ನೋಡ್ಕೊಂಡು ಬರೋಣ. ನೋಡಿ, ಸಂಸ್ಕರಣಾ ಘಟಕವನ್ನು ಸಿದ್ಧಪಡಿಸೋದಕ್ಕೆ ಚಿಂತನೆ ಇರೋದ್ರಿಂದಾಗಿ ಹೊಸ ಸಂಸ್ಕರಣಾ ಘಟಕ ಯಾಕೆ ಅನ್ನೋದನ್ನು ಇದೀಗ ನೀವು ನೋಡ್ತಾ ಹೋಗ್ತಾ ಇದ್ದೀರಿ. ನೋಡಿ, BBMP ನೀಡಿರುವಂತಹ ಕಾರಣಗಳೇನು? ಸದ್ಯ ಇರುವ 7 ಸಂಸ್ಕರಣಾ ಘಟಕಗಳ ಸಂಸ್ಕರಣಾ ಸಾಮರ್ಥ್ಯ ಅನ್ನೋದು ಕಡಿಮೆ ಆಗಿದೆ. ಸಾಮರ್ಥ್ಯ ಅನ್ನೋದು ಹೇಗೆ ಕಡಿಮೆ ಆಗುತ್ತೆ, ಕಡಿಮೆ ಆ್ಯಕ್ಚುಲಿ ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ನಾವು ನಮ್ಮ ಕಾರ್ಯಕ್ರಮದಲ್ಲಿರುವಂಥ ಗಣ್ಯರಿಂದ ಮಾಹಿತಿಯನ್ನು ಪಡ್ಕೊಳ್ಳೋಣ. 7 ಸಂಸ್ಕರಣಾ ಘಟಕಗಳು ಸಾರ್ವಜನಿಕ ವಲಯದಲ್ಲಿದ್ದು ಸಾರ್ವಜನಿಕರಿಂದ ಘಟಕಗಳ ತೆರವಿಗೆ ಆಕ್ರೋಶ ಇದೆ. ಅಫ್ಕೋರ್ಸ್ ಅಂತ ಹೇಳಿದ್ರೆ ಮನೆ ಪಕ್ಕ ಶುಚಿತ್ವ ಇರಬೇಕು, ಮನೆ ಪಕ್ಕ ಎಲ್ಲವೂ ಸುಭಿಕ್ಷವಾಗಿರಬೇಕು. ಅಲ್ಲಿ ಸಂಸ್ಕರಣಾ ಘಟಕಗಳು ಬಂದಾಗ ಅಲ್ಲಿರುವಂಥ ನಿವಾಸಿಗಳು ಸಹಜವಾಗಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಹಾಗಾದರೆ ಎಲ್ಲಿ ಮಾಡಬೇಕು ಸಂಸ್ಕರಣಾ ಘಟಕಗಳು? ಈ ಪ್ರಶ್ನೆ ಇದೆ. ನೋಡೋಣ, ಇದಕ್ಕೂ ನಮ್ಮ ಕಾರ್ಯಕ್ರಮದಲ್ಲಿರುವಂಥ ಗೆಸ್ಟ್ ಏನು ಹೇಳ್ತಾರೆ. ಬೆಂಗಳೂರಿನ ಜನಸಂಖ್ಯೆ ಹೆಚ್ಚಾಗಿದ್ದು ಕಸ ಉತ್ಪಾದನೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಅಫ್ಕೋರ್ಸ್ ಇದನ್ನ ಆಲ್ರೆಡಿ ನಾವು ಹೇಳಿದ್ವಿ. ದಿನದ ದಿನಕ್ಕೆ ಜನಸಂಖ್ಯೆ ಅನ್ನೋದು ಹೆಚ್ಚಾಗ್ತಾ ಇದೆ. ಕಾರಣ ಇದು ಬೆಂಗಳೂರು ಉದ್ಯೋಗದಾತ ನಗರ. ಇದು ಎಲ್ಲ ಭಾಷಿಕರು ಬೇರೆ ಬೇರೆ ಜಿಲ್ಲೆಯವರು ಬೆಂಗಳೂರಿನಲ್ಲಿ ಜೀವನ ಮಾಡ್ತಾರೆ, ಬೇರೆ ಬೇರೆ ಊರಿನವರು ಜೀವನ ಮಾಡ್ತಾರೆ. ಸಹಜವಾಗಿ ಕಸದ ಉತ್ಪಾದನೆ ಅನ್ನೋದು ಹೆಚ್ಚಾಗುತ್ತೆ. ಮುಂದಿನ ದಿನಗಳಲ್ಲಿ ಕಸ ಉತ್ಪಾದನೆ ಹೆಚ್ಚಾಗುವುದನ್ನು ಗಮನವಿರಿಸಿ ಬೃಹತ್ ಪ್ರಮಾಣದ ಯೋಜನೆ. ಸೊ ಪಾಪ್ಯುಲೇಷನನ್ನು ಕಡಿಮೆ ಮಾಡೋದಕ್ಕೆ ಬೇರೆ ಮಾರ್ಗಗಳನ್ನು ಕಂಡುಕೊಳ್ಳೋದಿಲ್ಲ. ಬೆಂಗಳೂರು ಉದ್ಯೋಗದಾತ ನಗರವಾಗಿಯೇ ಇರುತ್ತೆ. ಬೆಂಗಳೂರಿನಲ್ಲಿರುವಂಥ ದೊಡ್ಡ ದೊಡ್ಡ ಕಂಪನಿಗಳನ್ನು ಜಿಲ್ಲಾವಾರು ದೊಡ್ಡ ದೊಡ್ಡ ನಗರಗಳಲ್ಲಿ ನಿರ್ಮಾಣ ಮಾಡೋದಕ್ಕೆ
ಇಲ್ಲಿ ಹೊಸ ಹೊಸ ಯೋಚನೆಗಳು ಬರೋದಿಲ್ಲ. ಮುಂದಿನ ದಿವಸದಲ್ಲಿ ಕಸ ಹೆಚ್ಚಾಗೋದಂತೂ ಕನ್ಫರ್ಮ್. ಆ ಹಿನ್ನೆಲೆಯಲ್ಲಿ ಬೃಹತ್ ಪ್ರಮಾಣದ ಯೋಜನೆಯನ್ನು ರೂಪಿಸೋದಕ್ಕೆ ಎಲ್ಲ ರೀತಿಯ ಒಂದಷ್ಟು ಕಾರಣಗಳನ್ನು BBMP ಕೊಡ್ತಿರೋದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಸೊ ನೋಡ್ತಾ ಇದ್ದೀರಿ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಾವು ಮಾತಾಡ್ತಾ ಇರೋದು ಕಸದ ಕುರಿತಂತೆ. ನೋಡಿ, ಕಸ ಅಂದ ಸಂದರ್ಭದಲ್ಲಿ ಅದು ಸಂಪೂರ್ಣವಾಗಿ ಜನಸಾಮಾನ್ಯರ ಮೇಲೆ ನಿರ್ಧಾರ ಆಗಿರುತ್ತೆ. ಯೋಜನೆಗಳು 1000 ಬರಬಹುದು, ಯೋಜನೆಗಳು ಬೇಕಾದಷ್ಟು ಬರ್ಬೋದು, ಯೋಜನೆಗಳು ಸಮಸ್ಯೆಗೆ ಪೂರಕವಾಗೇ ಇರ್ಬೋದು. ಅಟ್ ದ ಸೇಮ್ ಟೈಮ್ ನಾಗರಿಕರ ಜವಾಬ್ದಾರಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಎಷ್ಟೋ ಸಂದರ್ಭದಲ್ಲಿ BBMP ರೂಲ್ಸ್ಗಳನ್ನೇ ತರುತ್ತೆ. ರೂಲ್ಸ್ಗಳಿದ್ದಾಗ ಜನಸಾಮಾನ್ಯರು ಅದನ್ನು ಬ್ರೇಕ್ ಮಾಡೋದಕ್ಕೆ ಹೇಳ್ತಾರೆ. ಹಲವಾರು ಸಂದರ್ಭಗಳಲ್ಲಿ ಆಟೋಗಳಲ್ಲಿ ಮೈಕ್ ಹಿಡ್ಕೊಂಡು ನೋಡಿ, ಒಣ ಹಸಿ ತ್ಯಾಜ್ಯವನ್ನು ಸಪ್ರೇಟ್ ಆಗಿಡಿ, ಸಂಸ್ಕರಣೆ ಮಾಡೋದಕ್ಕೆ ಖಂಡಿತವಾಗ್ಲೂ ಸುಲಭ ಆಗುತ್ತೆ ಅನ್ನುವ ಅನೌನ್ಸ್ಮೆಂಟನ್ನು ಜನಸಾಮಾನ್ಯರು ಎಲ್ಲಿ ತನಕ ಕ್ಯಾರ್ ಮಾಡೋದಿಲ್ಲ. ಇದು ಕಸದ ರೀತಿಯಲ್ಲೇ ಭಾವಿಸುವಂತಹ ಮನೋಭಾವ ಎಲ್ಲಿವರೆಗಿರುತ್ತೆ ಅಲ್ಲಿವರೆಗೂ ಈ ಸಮಸ್ಯೆಯನ್ನು ಬಗೆಹರಿಯೋದಕ್ಕೆ ಸಾಧ್ಯವೇ ಇಲ್ಲ. ಜನಸಾಮಾನ್ಯರ ಸಹಕಾರ ಅನ್ನೋದು ಅಷ್ಟೇ ಮುಖ್ಯ, ಯೋಜನೆಗಳು ಅಷ್ಟೇ ಮುಖ್ಯ ಆಗುತ್ತೆ. ಹಾಗಾಗಿ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಒಟ್ಟಾರೆ ಕಸದ ಕುರಿತಂತೆಯೇ ಮಾತನಾಡೋಣ. ಈ ಬಗ್ಗೆ ಮಾತಾಡಲಿಕ್ಕೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಕಾರ್ಮಿಕ ಸಂರಕ್ಷಣಾ ಟ್ರೇಡ್ ಯೂನಿಯನ್ ಅಧ್ಯಕ್ಷರಾಗಿರುವಂತಹ ತ್ಯಾಗರಾಜ್ ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ನಮಸ್ಕಾರ. BPAC ಸಂಯೋಜಕರಾಗಿರುವಂತಹ ರಾಘವೇಂದ್ರ ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಇನ್ನು RTI ಕಾರ್ಯಕರ್ತರಾಗಿರುವಂತಹ ರಾಘವೇಂದ್ರ ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ. ಸಾಮಾಜಿಕ ಕಾರ್ಯಕರ್ತರು ಅರುಣ್ ಕುಮಾರ್ ಅವರು ಇದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ. ತ್ಯಾಗರಾಜ್ ಅವರು, ನಿಮ್ಮಿಂದನೇ ಆರಂಭ ಮಾಡ್ತಾ ಇದ್ದೀನಿ. ಕಸ ಅಂದ ಸಂದರ್ಭದಲ್ಲಿ ಸಾರ್ವಜನಿಕರ ಜವಾಬ್ದಾರಿ ಅನ್ನೋದು ಎಷ್ಟಿದೆ, BBMPಯ ಜವಾಬ್ದಾರಿ ಕೂಡ ಅಷ್ಟೇ ಇದೆ. ಮತ್ತು ಬೆಂಗಳೂರು ಅಂದಾಗ ನಾನು ಆಗಲೇ ಹೇಳಿದಂತೆ ಬಹುದೊಡ್ಡ ಹೆಸರನ್ನು ಮಾಡ್ತಾ ಇದೆ. DK ಶಿವಕುಮಾರ್ ಅವರಂತೂ ಬ್ರ್ಯಾಂಡ್ ಬೆಂಗಳೂರು ಅನ್ನುವಂಥ ಪರಿಕಲ್ಪನೆಯನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಇಂಟ್ರೊಡ್ಯೂಸ್ ಅನ್ನೋಕ್ಕಿಂತ ಇದು ಆಲ್ರೆಡಿ ಇತ್ತು. ಅವರು ಇದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು, ಜನಸಾಮಾನ್ಯರು ಅದರ ಸದುಪಯೋಗವನ್ನು ಪಡ್ಕೊಳ್ಬೇಕು, ದೊಡ್ಡ ಮಟ್ಟದಲ್ಲಿ ಬೆಂಗಳೂರು ಹೆಸರು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಬಟ್ ಬೆಂಗಳೂರು ಅಂದಾಗ ವಿಶೇಷವಾಗಿ ನಾನು ಆಗಲೇ ಹೇಳಿದೆ, ಟ್ರಾಫಿಕ್ ಇರ್ಬೋದು, ಮಳೆ ಇರ್ಬೋದು, ಜೊತೆಗೆ ಕಸ ಅನ್ನೋದು ಬಹುದೊಡ್ಡ ಸಮಸ್ಯೆ ಆಗಿದೆ. ಕಸದ ವಿಚಾರಕ್ಕೆ ಬರೋದಾದರೆ ಎಷ್ಟರ ಮಟ್ಟಿಗೆ ಸಮಸ್ಯೆ ಆಗಿದೆ ಬೆಂಗಳೂರಿಗಿದು? ಇದು ಈಗಾಗಲೇ ನಮ್ಮ ಬೆಂಗಳೂರಲ್ಲಿ ಬಂದ್ಬಿಟ್ಟು 8 ವಲಯಗಳಿವೆ ಮೇಡಮ್. 8 ವಲಯಗಳಲ್ಲಿ ಒಂದೊಂದು ವಲಯಕ್ಕೂ ಒಂದೊಂದೊಂದು ಸಂಸ್ಕರಣಾ ಘಟಕ ಹತ್ತಿರದಲ್ಲಿರುವಂಥ ಸಂಸ್ಕರಣಾ ಘಟಕಗಳನ್ನ ನೇಮಕ ಮಾಡಿದ್ದಾರೆ. ಇದೆಲ್ಲ ಬಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಗುತ್ತಿಗೆ ಆಧಾರದಲ್ಲಿನೇ ಎಲ್ಲ ನಿರ್ವಹಣೆ ಆಗ್ತಾ ಇರೋದು. ಇದಕ್ಕೆ ಪ್ರತಿ ವರ್ಷವೂ ಸಾವಿರಾರು ಕೋಟಿ ರೂಪಾಯಿ ರಿಲೀಸ್ ಆಗ್ತಾ ಇದೆ ಇದರ ಮೇಂಟೆನೆನ್ಸ್ಗೆ ಅಂತೇಳಿ. ಮತ್ತು ಇಲ್ಲಿ ಬಂದ್ಬಿಟ್ಟು ಕಸನ ಹಸಿ ಕಸನ ಮಾತ್ರನೇ ಹೆಚ್ಚಾಗಿ ತಗೊಂಡು ಹೋಗೋದಿಲ್ಲ. ಒಣ ಕಸನ ಬಂದ್ಬಿಟ್ಟು ಡ್ರೈವೇಜ್ ಸೆಂಟರ್ಗಳಂತಿದೆ, ಅಲ್ಲೇ ತಗೊಂಡ್ಬಿಡ್ತಾರೆ. ಹಾಗಾಗಿ ಬರೀ ಹಸಿ ಕಸನೇ ಇಲ್ಲೆಲ್ಲ ಹೋಗಿ ಅನ್ಲೋಡ್ ಆಗ್ತಾ ಇರೋದ್ರಿಂದ ಇಲ್ಲಿ ಏನಾಗ್ತದೆ ಅಂದರೆ ಸಮಸ್ಯೆಗಳು ಪ್ರತಿ ವಾರ್ಡ್ಗಳಿಂದ ಮಿಕ್ಸೆಡ್ ಕಸ ಅಂದರೆ ಇವಾಗ ಮನೆ ಡೋರ್ ಟು ಡೋರ್ ತಗೊತಾರೋ ಸಾರ್ವಜನಿಕರಿಂದ ಒಣ ಕಸ ಹಸಿ ಕಸ ಅಂತೇಳಿ ಡಿವೈಡ್ ಬೇರ್ಪಡಿಸಿ ಕೊಡ್ತಾ ಇದ್ದಾರೆ. ಅಲ್ಲಿ ಮನೆಗಳಿಂದ ತಗೊಳ್ಳೋ ಕಸದಿಂದ ಎಲ್ಲೂ ಸಮಸ್ಯೆ ಆಗ್ತಾ ಇಲ್ಲ. ಈಗ ಕಮರ್ಷಿಯಲ್ ಅಂತ ಒಂದು ಇದೆ. ಯಾಕಂದ್ರೆ ಪ್ರತಿಯೊಂದು ಅಂಗಡಿಗಳಾಗಿರ್ಬೋದು, ಮಾಲ್ಗಳಾಗಿರ್ಬೋದು, ಅಥವಾ ಚಿಲ್ಲರೆ ಅಂಗಡಿಗಳಾಗಿರ್ಬೋದು, ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಹಸಿ ಕಸ ಒಣ ಕಸ ಎರಡು ಮಿಕ್ಸ್ ಆಗೋದನ್ನ ಏನ್ ಮಾಡ್ತಾ ಇದಾರೆ, ಒಂದೇ ಗಾಡಿಗಳಲ್ಲಿ ಹಾಕೊಂಡು ಬಂದು ಅದನ್ನ ದಾರಿ ಪೂರ ಹೋಗ್ಬೇಕಾದ್ರೆ ಚಲ್ಕೊಂಡು ಮತ್ತೆ ಅದರಿಂದ ಬರುವಂತ ದುರ್ನಾದದಿಂದ ಎಲ್ಲರೂ ಬೇಸತ್ತಿರೋದು ಮೇಡಮ್. ಯಾಕಂದ್ರೆ ಸಾರ್ವಜನಿಕರು ಎಚ್ಚೆತ್ಕೊಂಡಿದ್ದಾರೆ. ಮುಂಚೆ ಹಿಂದೆ ಇದ್ದಂತ ಪರಿಸ್ಥಿತಿಗಿಂತ ತುಂಬಾ ಎಚ್ಚೆತ್ಕೊಂಡು ಒಳ್ಳೆ ರೀತಿಯಲ್ಲಿನೇ ಹಸಿ ಕಸ ಒಣ ಕಸನ ಬೇರ್ಪಡಿಸಿ ಕೊಡ್ತಾ ಇದ್ದಾರೆ. ಮತ್ತೆ ಈ ಒಂದು ಘಟಕಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇದು ಹೆಚ್ಚಾಗಿ ಸ್ಮೆಲ್ಗಳು ಬರೋದಕ್ಕೆ ಈಗ ಈ ಸಂಸ್ಕರಣಾ ಘಟಕಗಳಲ್ಲಿ ಪಾಯಿಂಟ್ಗಳು ಇಟ್ಟಿರ್ತಾರೆ. ಅಂದ್ರೆ ಸುಮಾರು ಕಸನ ಸುರಿಯೋದಕ್ಕೆ ಅಂತ ಹೇಳ್ಬಿಟ್ಟು ಮಿನಿಮಮ್ 8 ರಿಂದ 10 ಪಾಯಿಂಟ್ಸ್ ಇರ್ತವೆ. ಆ 10 ಪಾಯಿಂಟ್ಸ್ ಅಲ್ಲೂ ಸುರಿಸ್ತಾ ಇಲ್ಲ ಇವರು. ಇಲ್ಲಿ ಏನಾಗತ್ತೆ ಅಂದ್ರೆ 1-2 ಪಾಯಿಂಟ್ಗಳಲ್ಲಿ ಮಾತ್ರ ಸುರಿಸ್ತಾ ಇದ್ದಾರೆ. ಆಗ ಇಲ್ಲಿ ಏನಾಗುತ್ತೆ, ಯಥೇಚ್ಛವಾಗಿ ಕಸ 2 ಪಾಯಿಂಟ್ಗಳಲ್ಲಿ ಹೆಚ್ಚಾದಾಗ ಅದು ಸ್ಮೆಲ್ ಜಾಸ್ತಿ ಕಾಣಿಸುತ್ತೆ. ಇಲ್ಲೆಲ್ಲ 3 ಇನ್ನ 8 ಖಾಲಿ ಇರ್ತವೆ, ಅಲ್ಲಿ ಸುರಿಸೋದಿಲ್ಲ. ಅವಾಗ 2ರಿಂದ ಬರೋ ಸ್ಮೆಲ್ ಇಂದ ಏನಾಗುತ್ತೆ, ಅಲ್ಲಿ ಸುತ್ತಲಿರುವಂತ ಹಳ್ಳಿಗಳಿಗೆ ಸ್ಮೆಲ್ ಜಾಸ್ತಿ ಆಗಿ ಒಂಥರ ಕೊಳತು ವಾತಾವರಣದಿಂದ ಅವ್ರಿಗೆ ಸ್ವಲ್ಪ ಅಸಹ್ಯ ಜಿಗುಪ್ಸೆ ಹುಟ್ಟತ್ತಲ್ಲಿ ವಾತಾವರಣ. ಅದೇ 8 ಪಾಯಿಂಟ್ಗಳನ್ನ ಓಪನ್ ಮಾಡಿ 8 ಪಾಯಿಂಟ್ಗಳಲ್ಲಿ ಕಸ ಸುರಿದಾಗ ಏನಾಗುತ್ತೆ, ಎಲ್ಲ ಕೆಳಗಡೆ ಇಳಿದು ಅದು ಗೊಬ್ಬರವಾಗಿ ಕನ್ವರ್ಟ್ ಆಗೋದಕ್ಕೆ ಸ್ವಲ್ಪ ಇದಾಗುತ್ತೆ. ಮತ್ತೆ ಸ್ಮೆಲ್ ಕೂಡ ಅಷ್ಟಾಗಿ ಬರಕ್ ಹೋಗಲ್ಲ. ಇಲ್ಲಿ ಆ ಪರಿಸ್ಥಿತಿ ಇಲ್ಲ ಇಲ್ಲಿ ಇವಾಗ ಪ್ಲಾಂಟ್ಗಳಲ್ಲಿ. ಆದ್ರಿಂದಾನೇ ಸಾರ್ವಜನಿಕರೆಲ್ಲ ಅಲ್ಲಿ ಸುತ್ತಲಿರೋರೆಲ್ಲ ರೊಚ್ಚಿಗೆ ಹೇಳ್ತಾ ಇರೋದು. ರೈಟ್, ಇನ್ ಡೀಟೇಲ್ ಆಗಿ ಮಾತಾಡ್ತೀನಿ ನಿಮಗೆ. ಸೊ
ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಕಸದ ಕುರಿತಂತೆ ನಾವು ಮಾತಾಡ್ತಾ ಇದ್ದೀವಿ. ಕಸದ ಸಂಸ್ಕರಣೆ ನಿರ್ವಹಣೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. BBMP ಹಾಗಾದರೆ ಎಲ್ಲಿ ಎಡವಿದೆ? ಕಸದಿಂದ ಆಗುವಂತಹ ಸಮಸ್ಯೆಗಳ ಕುರಿತಂತೆ ನಾವು ಮಾತಾಡ್ತಾ ಇದ್ದೀವಿ. ಆದರೆ ಎಷ್ಟು ದಿವಸದ ಇದ್ಲದಂತಹ ಸಮಸ್ಯೆ ಇವತ್ತೇನಾದರೂ ಉಲ್ಬಣ ಆಯ್ತಾ, ಅಥವಾ ಆರಂಭದಿಂದಲೂ ಈ ಸಮಸ್ಯೆ ಅನ್ನೋದು ಇದೆಯಾ ಅನ್ನೋದ್ರ ಬಗ್ಗೆ ಏನು ಹೇಳ್ತೀರಿ ರಾಘವೇಂದ್ರ ಅವರೇ? 2015ರಲ್ಲಿ ಬೆಂಗಳೂರಿನ ಕಸದ ಸಮಸ್ಯೆಗೆ ಇಂಟರ್ನ್ಯಾಷನಲ್ ಮೀಡಿಯಾಸು ಗಾರ್ಬೇಜ್ ಸಿಟಿ ಅಂತ ಇದು ಇವಾಗಿಂದ ಅಲ್ಲ, ಇದು ಮೊದಲಿಂದನೂ ಇದೆ ಕಸದ ಸಮಸ್ಯೆ ಅನ್ನೋದು. ಕಸದ ಸಮಸ್ಯೆಗೆ ಸೂಕ್ತವಾದ ಪರಿಹಾರ ಇನ್ನು BBMP ಕಂಡುಕೊಳ್ಳಿಲ್ಲ ಅಂತ ಹೇಳೋದು ಒಂದು ವಿಷಾದನೀಯ ಸಂಗತಿ ನಮ್ಗೆ ಹೇಳೋದು. ಯಾಕಂತ ಹೇಳಿದ್ರೆ ಭಾಳಷ್ಟು ವರ್ಕ್ ಅಂತ ನಡೀತು. ಡಿಸೆಂಟ್ರಲೈಸ್ ಮಾಡಿದ್ರೆ ಮಾತ್ರ, ವಿಕೇಂದ್ರೀಕರಣ ಆದರೆ ಮಾತ್ರ ಈ ಕಸದ ಸಮಸ್ಯೆನ ನಾವು ಬಗೆಹರಿಸ್ಬೋದೇ ಹೊರತು ನೀವು ಎಷ್ಟು ದೊಡ್ಡ ದೊಡ್ಡ ಪ್ಲಾಂಟ್ಗಳು ಮಾಡಿದ್ರು ಏನೂ ಆಗಲ್ಲ. ನಮ್ಮ ವಾರ್ಡಿನ ಕಸ ಯಾವುದೋ ಹಳ್ಳಿಗೆ ಹೋಗಿ ಆ ಹಳ್ಳಿನ ಹಾಳು ಮಾಡೋದಕ್ಕೆ ಏನು ಬೇರೆಯವ್ರ ಪಕ್ಕದ ಮನೆಯವ್ರ ಕಸ ನಮ್ಮ ಮನೆಗೆ ಬಂದು ಹಾಕ್ತಾರೆ ಅಂತ ಹೇಳಿದ್ರೆ ನಾವು ಸುಮ್ಮನೆ ಇರ್ತೀವ? ನಾವು ಸುಮ್ಮನೆ ಇರಲ್ಲ. ಅದೇ ರೀತಿ ಬೇರೆ ನಮ್ಮ ಹಳ್ಳಿಯ ಕಸ ಬೇರೆ ಹಳ್ಳಿಗೆ ಹೋಗೋದು ಅನ್ನೋದು ಸರಿ ಹೋಗಲ್ಲ. ಸೊ ಆಲ್ರೆಡಿ ನೀವು ಹೇಳ್ದಂಗೆ 7 ಮುನ್ಸಿಪಲ್ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಪ್ಲಾಂಟ್ಸ್ ಇದೆ ಪ್ರೊಸೆಸಿಂಗ್ ಮಾಡೋದಕ್ಕೆ. ಅದ್ರ ಜೊತೆಗೆ ಇನ್ನೊಂದು ಪ್ರೈವೇಟ್ ಪ್ಲಾಂಟ್ ಅನ್ನೋದು ಇದೆ ಅಲ್ಲಿ ದೊಡ್ಡಬಳ್ಳಾಪುರಲ್ಲಿ, MSGP ಅಂತ ಹೇಳ್ಬಿಟ್ಟು. ಅದು ಸಹ 500 ಟನ್ನಷ್ಟು ಕಸನ ವಿಲೇವರಿ ಮಾಡ್ತದೆ ಪರ್ ಡೇ, ಅದನ್ನು ಪ್ರೊಸೆಸಿಂಗ್ ಮಾಡುತ್ತೆ. ನಿಮಗೆ ಬೆಂಗಳೂರಲ್ಲಿ ನಾವು ಸೆಗ್ರಿಗೇಷನ್ ಅನ್ನೋದು ಭಾಳಷ್ಟು ನಡೀತು. ಹಸಿ ಕಸ, ಒಣ ಕಸ, ಮೆಡಿಕಲ್ ವೇಸ್ಟ್ ಇವೆಲ್ಲನೂ. ಸೊ ಅದು ಬರೀ ನಿಮಗೆ 45% 50% ಮಾತ್ರ ಸಕ್ಸೀಡ್ ಆಗಿದೆ, ಇನ್ನೂ ಸಕ್ಸೀಡ್ ಆಗಿಲ್ಲ. ಎಲ್ಲ ಕಡೆನೂ ಸೆಗ್ರಿಗೇಷನ್ ಅನ್ನೋದು ನಡೀತಾ ಇಲ್ಲ. ಅದಕ್ಕೆ ತ್ಯಾಗರಾಜ್ ಸರ್ ಅವರು ಒಪ್ಕೋಬೋದು ಅನಿಸುತ್ತೆ. ಭಾಳಷ್ಟು ಕಡೆ ಸೆಗ್ರಿಗೇಷನ್ ನಡೀತಾ ಇಲ್ಲ. ಇನ್ನೂ ಸಹ ಡಂಪ್ ಅವೇರ್ನೆಸ್ ಇಲ್ಲ ಒಂದು. ಕೆಲವೊಂದು ಕಡೆ ಜಾಸ್ತಿ ಡೋರ್ ಟು ಡೋರ್ ಕಲೆಕ್ಷನ್ ಬೆಂಗಳೂರಿನ ಎಲ್ಲ ಪಾಯಿಂಟ್ಸ್ಗೆ ಹೋದ್ರೂ ಭಾಳಷ್ಟು ಕಡೆ ಡೋರ್ ಟು ಡೋರ್ ಕಲೆಕ್ಷನ್ಸ್ ಇಲ್ಲ. ಇನ್ನೊಂದು ಕಡೆ ಏನು ಅಂತ ಹೇಳಿದ್ರೆ ಜನ ಇಲ್ಲಿರುವ ಕಾಸ್ಮೋಪಾಲಿಟನ್ ಸಿಟಿಲಿರುವ ಜನಗಳು ಬೆಳಗ್ಗೆ ಬೇಗ ಹೋದರೆ ಸಂಜೆ ಲೇಟಾಗಿ ಬರ್ತಾರೆ, ಸಂಜೆ ಬೇಗ ಬಂದರು ಅಂತ ಹೇಳಿದ್ರೆ ಅವರ ಕಸದ ಪಾಯಿಂಟ್ ಯಾವಾಗಲೂ ಬ್ಲ್ಯಾಕ್ ಸ್ಪಾಟ್ ಆಗಿರ್ತದೆ. ಇಟ್ಸ್ ವೆರಿ ರಾಂಗ್. ಯಾಕಂತ ಹೇಳಿದ್ರೆ ಅದು ನಮ್ಮ ಪೌರ ಕಾರ್ಮಿಕರು ಎತ್ತಬೇಕು, ನಮ್ಮವರೇ ಎತ್ತಬೇಕು ಅಂತ ಹೇಳಿದಾಗ ಇದು ತುಂಬ ದೊಡ್ಡ ತಪ್ಪು ನಮ್ಮ ಜನಗಳು ಮಾಡ್ತಾ ಇರೋದು. ಈ ರೀತಿಯಾಗಿ ಸೆಗ್ರಿಗೇಷನ್ ಇನ್ನು 50% ಮಾತ್ರ ಆಗಿದೆ. ಹೌದು, ಯಾಕೆಂದರೆ ಕೆಲವೊಂದು ಏರಿಯಾಗಳನ್ನು ನೋಡಿದ್ರೆ ಅಫ್ಕೋರ್ಸ್ ಈಗ ಕಸದ ಲಾರಿಗಳು ಬರ್ತವೆ ಅಥವಾ ಆಟೋಗಳು ಬರ್ತವೆ, ಅದನ್ನು ತೊಗೊಂಡು ಹೋಗುವಂಥದ್ದು ಒಂದು ಪ್ರಕ್ರಿಯೆ ಇದ್ದರೆ ಅದು ಏರಿಯಾದೊಂದು ಒಂದು ಮೂಲೆ ಅದು ಹೇಗೋ ಗೊತ್ತಿಲ್ಲ, ಅದು ಕಸದ ಡಂಪಿಂಗ್ ಪ್ಲೇಸ್ ಆಗಿಬಿಟ್ಟಿರುತ್ತಲ್ಲ. ಹೇಗೆ ಡೋರ್ ಟು ಡೋರ್ ಕಲೆಕ್ಷನ್ ತುಂಬ ಕಡೆ ಇಲ್ಲ ಮೇಡಮ್. ಕೆಲವೊಂದು ಕಡೆ ಇಲ್ಲ, ತುಂಬ ಕಡೆ ಇಲ್ಲ ಅನ್ನೋದು ನನ್ನ ತಪ್ಪದು. ಕೆಲವೊಂದು ಕಡೆ ಡೋರ್ ಟು ಡೋರ್ ಕಲೆಕ್ಷನ್ಸ್ ಎಲ್ಲೆಲ್ಲಿಲ್ವೋ ಕೆಲವೊಂದು ಕಡೆ ಆಟೋನು ಸಹ ಹೋಗ್ಬೇಕಾಗದೇ ಇರುವಂತಹ ಜಾಗಗಳು ಬೆಂಗಳೂರಲ್ಲಿ ಭಾಳಷ್ಟಿದೆ. ಸೊ ಅಂಥ ಜಾಗಗಳಲ್ಲಿ ಡೋರ್ ಟು ಡೋರ್ ಕಲೆಕ್ಷನ್ ಮಾಡೋಕ್ಕಾಗಲ್ಲ. ಅಂಥ ಜಾಗದಲ್ಲಿ ಆ ಪುಷ್ಕಾಟು ಸಹ ನಮ್ಮ ಮೂವ್ ಮಾಡೋಕ್ಕಾಗಲ್ಲ. ಸೊ ಆ ರೀತಿಯಾಗುತ್ತೆ ಇದೆ. ಸೊ ಅದಾದಮೇಲೆ ನಾವಿವಾಗ 7 ಏನು ಪ್ರೊಸೆಸಿಂಗ್ ಯೂನಿಟ್ ಅಂತ ಮಾಡ್ಕೊಂಡಿದ್ದೀವಿ, ಇನ್ನೊಂದು ಪ್ರೈವೇಟ್ಗೂ ಕೊಡ್ತೀವಿ. ನೀವು ಹೇಳ್ದಂಗೆ 1700 ಟನ್ಸ್ ಡೈಲಿ ಕಸನ ನಾವು BBMP ಪ್ರೊಸೆಸಿಂಗ್ ಅಂತ ಮಾಡ್ತಾ ಇದೆ. ಅಂಟಿಲ್ ಅನ್ಲೆಸ್ ವಾರ್ಡ್ ಲೆವೆಲಲ್ಲಿ ಪ್ರೊಸೆಸಿಂಗ್ ಆಗೋವರೆಗೂ ಈ ಕಸದ ಸಮಸ್ಯೆ ನಾವು ಬಗೆಹರಿಸೋಕ್ಕಾಗೋದೇ ಇಲ್ಲ. ಯಾಕಂತ ಹೇಳಿದ್ರೆ ಈ ಏನು ಪ್ರೊಸೆಸಿಂಗ್ ಯೂನಿಟ್ಸ್ ಅಂತ ಮಾಡ್ಕೊಳ್ಳೋದು ದೊಡ್ಡ ಬಿದರಕಲ್ಲು, ಕನ್ನಹಳ್ಳಿ, ಸೀಗೆಹಳ್ಳಿ, ಸುಬ್ರಾಯನಪಾಳ್ಯ, ಲಿಂಗದೀರನಹಳ್ಳಿ, ಚಿಕ್ಕನಾಗಮಂಗಲ, KCDC ಎಲ್ಲನೂ ಸಹ ಈಗ ಪಾರ್ಟ್ ಆಫ್ ಬೆಂಗಳೂರು ಆಗೋಗಿದೆ. ಮೊದಲು ಏನಂತ ಇದು ಮಾಡಿದ್ದು ಬೆಂಗಳೂರು ನಗರದಿಂದ ಹೊರಭಾಗ ಅಂತ, ಈಗ ಪಾರ್ಟ್ ಆಫ್ ಬೆಂಗಳೂರು ಆಗೋಗಿದೆ. ಆವಾಗಲೇ ವ್ಯಾಲಿಡ್ ಪಾಯಿಂಟ್ ಹೇಳಿರೋದು ತ್ಯಾಗರಾಜ್ ಸರ್ ಅವರು. ಏನಂತ ಹೇಳಿದ್ರೆ ಇಷ್ಟಿಷ್ಟು ಪಾಯಿಂಟಲ್ಲಿ ಮಾಡ್ಕೋಬೇಕು. ಅದೆಲ್ಲ ಮ್ಯಾಕ್ಸಿಮಮ್ ನಾನು ನೋಡಿರೋಂಗೆ, ನೀವು ನೋಡಿರೋಂಗೆ 4 ಎಕರೆ, 5 ಎಕರೆ, 10 ಎಕರೆ ಅಷ್ಟಲ್ಲೇ ಇರೋದು. ಅಷ್ಟದ್ದು ಬಫರ್ ಝೋನ್ ಅನ್ನೋದು ಮಾಡ್ಕೊಂಡಿಲ್ಲ. ಇಷ್ಟು ಮಾಡ್ಕೋಬೇಕು. ಸುತ್ತಮುತ್ತ ಆಲ್ರೆಡಿ ಏನಾಯಿತು ಅಂತ ಹೇಳಿದ್ರೆ ಬೆಂಗಳೂರು ಬೆಳೀತಾ ಸುತ್ತಮುತ್ತ ಮನೆಗಳಾಯಿತು, ಸುತ್ತಮುತ್ತ ಇದಾಯಿತು. ಲಿಚಿಡ್ ಟ್ರೀಟ್ಮೆಂಟ್ ಪ್ಲಾಂಟ್ ಅಂತ ಮಾಡ್ಕೊಂಡಿಲ್ಲ. ಆ ನೀರೇನಾಗುತ್ತೆ ಅಂತ ಹೇಳಿದ್ರೆ ಭೂಮಿಗೆ ಇಳಿಯುತ್ತೆ. ಆ ಭೂಮಿಯಿಂದ ಬೋರ್ವೆಲ್ ತೋಡಿದಾಗ ಅಲ್ಲಿರುವ ಕಲುಷಿತವಾದಂಥ ನೀರಂತ ಬರ್ತದೆ, ಗಬ್ಬು ನಾತ ಹೊಡಿತಾ ಇರ್ತದೆ. ಸೊ ಇದೆಲ್ಲಾನು ಪ್ಲ್ಯಾನ್ ಮಾಡ್ಕೊಂಡೇ ಮಾಡಿದ್ರು. ಈಗ ಸರ್ಕಾರದ ಮುಂದಿರೋದು ಏನು, ಅದನ್ನ ಬೇಕಾದ್ರೆ ಮುಂದೆ ಚರ್ಚೆ ಮಾಡ್ಕೋಬೋದು. ಈಗ ಸರ್ಕಾರದ ಮುಂದಿರೋದು ಏನು ಅಂತ ಹೇಳಿದ್ರೆ 100 ಎಕರೆಯಲ್ಲಿ ನಾವು ವೇಸ್ಟ್ ಟ್ರೀಟ್ಮೆಂಟ್ ಪ್ಲಾಂಟ್ನ ಮಾಡ್ತೀವಿ, ಬಯೋ ಪಾರ್ಕ್ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಅದರಲ್ಲಿ ಸುಮಾರು ನಿಮಗೆ 44 ಎಕರ್ಸ್ ಅಂದರೆ 500 ಮೀಟರ್ಸ್ ಅಷ್ಟು ಸಹ ಬಫರ್ ಝೋನ್ ಅನ್ನೋದು ಮಾಡಬೇಕು ಅಂತ. ಅಲ್ಲಿ ಯಾವುದೇ ರೀತಿಯ ಮನೆ ಕಟ್ಟಂಗಿಲ್ಲ, ಅಲ್ಲಿ ಯಾವುದೇ ರೀತಿಯ ಬಿಲ್ಡಿಂಗ್ಸ್ಗಳು ಬರೋಂಗಿಲ್ಲ. ಅಲ್ಲಿ ಯಾವುದು ಕಾಡು ಮಾತ್ರ ಇರಬೇಕು, ವ್ಯವಸಾಯ ಭೂಮಿ ಮಾತ್ರ ಇರಬೇಕು. ಅದು ಬಿಟ್ಟು ಯಾವುದೇ ಜನ ನಿಬಿಡ ಪ್ರದೇಶ ಇರಬಾರ್ದು ಅನ್ನೋ ಒಂದು ಕಂಡೀಷನ್ ಮೇಲೆ ಮಾಡ್ತಾ ಇದ್ದಾರೆ.
ಸೊ ಇದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ನೀವು ಹೇಳಿರಲ್ಲ ಲಾಬಿ ಅನ್ನೋದು, ಆ ಲಾಬಿ ಅನ್ನೋದು BBMPಲಿ ಸರ್ಕಾರದಲ್ಲಿ ಎಲ್ಲ ಕಡೆನೂ ಇದೆ. ಅದು ಸ್ವಲ್ಪ ಜಾಸ್ತಿ ನಡೆದೇ ಇದ್ರೆ ಇದು ಮಾಡ್ಕೋಬಹುದು. ದಿಸ್ ಆಲ್ಸೋ ಒನ್ ಆಫ್ ದ ಸೊಲ್ಯೂಷನ್, ಬಟ್ ಡಿಸೆಂಟ್ರಲೈಸೇಷನ್ ಇಸ್ ದ ಓನ್ಲಿ ಸೊಲ್ಯೂಷನ್. ವಾರ್ಡ್ ಟು ವಾರ್ಡ್, ವಾರ್ಡಿಂದ ಮಾತ್ರ ಕಸ ವಿಂಗಡಣೆ ಆಯಿತು ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು 70 to 80% ಸೆಗ್ರಿಗೇಷನ್ ಆಯಿತು ಅಂತ ಹೇಳಿದ್ರೆ ನಮ್ಮ ಪೌರ ಕಾರ್ಮಿಕರ ಕೆಲಸನೂ ಕಡಿಮೆ ಆಗುತ್ತೆ, ನಮ್ಮ BBMP ಕೆಲಸನೂ ಕಡಿಮೆ ಆಗುತ್ತೆ. ಇಷ್ಟು 1700 ಟನ್ಸ್ ಅಷ್ಟು ಕಸನ ನಾವು ಜನರೇಟ್ ಮಾಡ್ತಾ ಇದ್ದಿಲ್ಲ, ಅದು ಕಡಿಮೆ ಆಗುತ್ತೆ. ಸೂಪರ್. ಜನಸಾಮಾನ್ಯರಿಗೆ ಹೆಂಗಿದೆ ಅಂದರೆ ರಾಘವೇಂದ್ರ ಅವರೇ, ಈಗ ಒಂದಷ್ಟು ಹಳ್ಳಿಗಳ ಪ್ರಸ್ತಾಪ ಆಯಿತು, ಔಟ್ಸ್ಕರ್ಟ್ಸ್ ಅನ್ನೋ ಶಬ್ದಗಳ ಪ್ರಯೋಗ ಆಯ್ತು. ಇಲ್ಲಿ ನೀವು ಬೆಂಗಳೂರವ್ರು ಜೀವನ ಮಾಡೋದಂತೆ, ಬೆಂಗಳೂರಿನ ಕಸ ಅಂತೆ, ನಾವು ಯಾಕೆ ಆ ಕಸನ ಹೊತ್ಕೋಬೇಕು ಅಂತ ಔಟ್ಸ್ಕರ್ಟ್ಸಲ್ಲಿರೋ ಹಳ್ಳಿ ಜನ ಕೇಳ್ತಾರೆ. ಏನು ಉತ್ತರ? ಪ್ರತಿ ಸಲ ಹೋರಾಟ ಮಾಡ್ತಾರೆ, ಏನು ಉತ್ತರ ಕೊಡೋದು? ಇವತ್ತು ನೋಡಿ ಬೆಂಗಳೂರು ಜನಗಳು ಈ ರಷ್ಯಾ ಉಗ್ರ ಇದು ನಡೀತಾ ಇದೆ, ಯುದ್ಧ ನಡೀತಾ ಇದೆ, ಅಲ್ಲಿರೋದು 1,20,20,20,000 ಜನ, ಇಡೀ ನಮ್ಮ ಬೆಂಗಳೂರಾಗಿರೋದು ಅಷ್ಟು ಜನ. ಆದರೆ ಬೆಂಗಳೂರವ್ರಿಗೆ ಏನು ಅಂದರೆ ಯಾವ ಖಾಲಿ ಸೈಟ್ ಇದೆ ಹುಡುಕ್ತಾ ಇರ್ತಾರೆ, ನಮ್ಮನೆ ಕಸ ತಗೊಂಡ ಖಾಲಿ ಸೈಟಿಗೆ ಹಾಕೋಣ ಅಂತ. ಬೆಂಗಳೂರವ್ರು ಇವತ್ತು ಎಜುಕೇಟೆಡ್ ರೀ, ಸುಮಾರು ಕಡೆ ಜಗಳ ಮಾಡಿದ್ವು ನಾವು. ಅವ್ರ ಮನೆ ಕಸ ತಗೊಂಡು ಕಸದ ಗಾಡಿಗೆ ಹಾಕಲ್ಲ ಅವರು, ಹಾಕಿದ್ರೆ ಯಾವತ್ತಾರೋ ಟೀ ಕಾಫಿಗೆ 50 ರೂಪಾಯಿ ಕಳ್ತಾರವರು ಅನ್ನೋ ಒಂದು ಭಯಕ್ಕೆ ಇಲ್ಲಿ ಎಲ್ಲೋ ಕಳೆದು ಬರ್ತಾರೆ. ಆ ಒಂದು ದುರಾಲೋಚನೆಯಿಂದ ಇವತ್ತು ಬೆಂಗಳೂರು ವಿದ್ಯಾವಂತರು ಇವತ್ತು ಖಾಲಿ ಸೈಟ್ಗಳು ಹುಡ್ಕೊಂಡು ಹೋಗ್ತಾರೆ. ಇನ್ನೊಂದು ಮಾಫಿಯಾ ನೋಡಿ, ನಾವು ಇವತ್ತು ಹಿಂದೂಗಳು ಎಲ್ಲೋ ದೊಡ್ಡ ಹಿಂದೂ ಸಂಘಟನೆಗಳವರು ದೊಡ್ಡ ಭಾಷಣಗಳು ಮಾಡ್ತಾರೆ. ಇವತ್ತು ಗಾಂಧಿನಗರ ಇರ್ಬೋದು, ಇದೇ ಒಂದು ಮಲ್ಲೇಶ್ವರಂ ಕ್ಲಬ್ ಇರ್ಬೋದು, ಅವರ ಒಂದು ಸ್ವಂತ ಜಾಗ ಕಾಯೋದಕ್ಕೆ ಯಾರು ಉಚ್ಚೆ ಮಾಡಬಾರ್ದು, ಅಲ್ಲಿ ಹೇಸಿಗೆ ಮಾಡಬಾರ್ದು ಅಂತ ಕಾಯೋದಕ್ಕೆ ನಮ್ಮ ದೇವರುಗಳ ಫೋಟೋಗಳನ್ನ ನಡೆಸ್ತಾವ್ರೆ. ಆಮೇಲೆ ಮಹಾನಗರ ಪಾಲಿಕೆ ಮಾನ ಮರ್ಯಾದೆ ಇಲ್ಲ ಇವರಿಗೆ. ನಮ್ಮ ಕನ್ನಡದ ಬಾವುಟವನ್ನು ಹಾಕಿದ್ರು ಒಂದು ಕಡೆ ಮೊನ್ನೆ, ನಮ್ಮದೇ ಸಂಘಟನೆ ಕಾರ್ಯಕರ್ತ ಲಕ್ಷ್ಮೀಪತಿ ಅನ್ನೋರು ಅಲ್ಲಿ ಹೋಗಿ ಒಂದು ಹೋರಾಟ ಮಾಡಿದರು. ಇವತ್ತು ಮಹಾನಗರ ಪಾಲಿಕೆಗೂ ಒಂದು ಸರಿಯಾದಂಥ ನಿವಾರಣೆ ಮಾಡುವಂಥ ಶಕ್ತಿ ಇಲ್ಲ. ಆಮೇಲೆ ನೋಡಿ, ಕಸದ ಗಾಡಿ ಹತ್ರ ನೀವು ಒಂದು ಗಾಡಿ ತೋರಿಸ್ತಾ ಇದ್ದೀರಾ, ಕಸದ ಗಾಡಿಯಿಂದ ನಮ್ಮ ಕಾರೋ 2 ವೀಲರ್ ಹೋದರೆ ಆ ವಾಸನೆಗೆ ಮತ್ತು ಆ ಕಸ ಬಿದ್ದುಬಿಟ್ಟೆ ಸತ್ತೋಗ್ತಾರೆ. ಇವತ್ತು ಕಸ ಗಾಡಿನೇ ಕಸ ಹಾಕುತ್ತೆ, ರೋಡ್ ತುಂಬ ಕಸ ಹಾಕೊಂಡು ಹೋಗುತ್ತೆ. ಈ ರೀತಿ ಪರಿಸ್ಥಿತಿ ಇದೆ ಇವತ್ತು. ಕಸದ ಈ ದೊಡ್ಡ ಮಾಫಿಯಾ ಇದು. ಕಸ ಅಂದರೆ ನಿಮ್ಗೆ ಸುಮ್ಮನೆ ಫ್ರೀ ಇಲ್ಲ. ಕಸದಲ್ಲಿ ನೋಡಿ, ಯಾರು ಒಬ್ಬರು ಕಂಟ್ರಾಕ್ಟ್ ಸಿಕ್ತು ಅಂದರೆ ಈ ಕಸದ ಕಂಟ್ರಾಕ್ಟ್ ತಗೊಳ್ಳೋದಕ್ಕೆ ಕೋಟ್ಯಾಂತರ ರೂಪಾಯಿ ದುಡ್ಡುಗಳು ಕೊಡ್ತಾರೆ ಲಂಚ. ಇವತ್ತು ಏನಾದ್ರು ಮೊನ್ನೆ 42 ಕೋಟಿ 100 ಕೋಟಿ ಸಿಕ್ತಲ್ಲ, ಅದರಲ್ಲೂ ಕಸದ ದುಡ್ಡು ಇದೆಯೇನೋ ಗೊತ್ತಿಲ್ಲ. ಅಂದರೆ ಆ ರೀತಿ ಪರಿಸ್ಥಿತಿ ಇವತ್ತು. ದುಡ್ಡು ಮಾಡ್ಬೋದು. ಹೌದು, ಕಸದಲ್ಲೂ ದುಡ್ಡು ಮಾಡ್ಬೋದು. ಅದೇ ಕಸದಲ್ಲಿ ರಸ ಅಂತಾರಲ್ಲ, ಆ ರೀತಿ. ಆಮೇಲೆ ನೋಡಿ, ಇವರು ಪೌರೋಹಿತ್ಯ ಇವ್ರದ್ದು ಏನಲ್ಲೋ ಒಂದು BBMPದು ಅವ್ರು ತೋರಿಸೋದಲ್ಲ, ದೌರ್ಜನ್ಯ ತೋರಿಸೋದು ಈ ಪೆಟ್ಟಿ ಅಂಗಡಿಗಳಿಗೆ, ತರಕಾರಿ ಮಾರೋರಿಗೆ, ಇವರಿಗೆ ದೊಡ್ಡ ದೊಡ್ಡ ಮಾಲಲ್ಲಿ ಇವತ್ತು ನೋಡಿ ಪ್ಲಾಸ್ಟಿಕ್ ಬ್ಯಾಗನ್ನು ನೀವು ಯೂಸ್ ಮಾಡಬೇಡಿ ಅಂತ ಹೇಳ್ತೀರಾ. ಪ್ಲಾಸ್ಟಿಕ್ ಬ್ಯಾಗನ್ನು ಯೂಸ್ ಮಾಡಬೇಡಿ ಅಂದಮೇಲೆ ನೀವು ಬಿಸ್ಕೆಟಲ್ಲಿ ನೋಡಿದ್ರೆ ಪ್ಲಾಸ್ಟಿಕ್ಕು, ಸಿಗರೇಟಲ್ಲಿ ನೋಡಿದ್ರೆ ಪ್ಲಾಸ್ಟಿಕ್ಕು, ಪ್ರತಿಯೊಂದು ಹಾಲು ಕವರಲ್ಲಿ ಪ್ಲಾಸ್ಟಿಕ್ಕು. ಸರ್, ನಾನು ನೋಡ್ಬಿಟ್ಟಿದ್ದೆ, ಟೇಕ್ ಇಟ್ ಇನ್ ಜೋಕ್ ನೋಟ್ ಅಥವಾ ಸೀರಿಯಸ್ ಆಗಿ ತಗೊಂಡ್ರು ಪರವಾಗಿಲ್ಲ, ಎಷ್ಟರ ಮಟ್ಟಿಗೆ ನಾವು ಪ್ಲಾಸ್ಟಿಕ್ ಅನ್ನು ಬ್ಯಾನ್ ಮಾಡಿದ್ದೀವಿ ಅಂತ. ಕೆಲವೊಂದು ಜ್ಯೂಸ್ಗಳು ಬರುತ್ತೆ, ಆ ಜ್ಯೂಸಲ್ಲಿ ಪೇಪರ್ದು ಸ್ಟ್ರಾ ಇರ್ಬೇಕಂತ ಪೇಪರ್ ಸ್ಟ್ರಾ ಇಟ್ಟಿರ್ತಾರೆ, ಪೇಪರ್ ಸ್ಟ್ರಾನ ಇಡೋದು ಪ್ಲಾಸ್ಟಿಕ್ ಅಲ್ಲಿ. ಹೌದು, ಪ್ಲಾಸ್ಟಿಕ್. ಇವತ್ತು ಯಾವ ರೀತಿ ಇದು ಯಾರನ್ನ ಮನೆ ಮೆನ್ಸೋದಕ್ಕೆ ಹೋಗ್ತಾ ಇದೆ. ಇವತ್ತೇನೋ ಸ್ಮಾರ್ಟ್ ಬೆಂಗಳೂರು ಮಾಡ್ತೇವೆ ಅಂತ ಏನು ನಮ್ಮ DK ಶಿವಕುಮಾರ್ ಸಾಹೇಬ್ರು ಹೇಳಿದ್ರು, ಸಂತೋಷ. ಇವತ್ತು ಕುಡಿಯೋಕೆ ನೀರಿಲ್ಲ ಬೆಂಗಳೂರಿಗೆ, ಇನ್ನು ತೊಳ್ಕೊಳಕ್ಕೆ ನೀರಿರಲ್ಲ, ಇನ್ನು ಕಾರ್ ತೊಳೆಯೋದು, ಮನೆ ತೊಳೆಯೋದು, ಅಂಗ್ಲ ತೊಳೆಯೋದು ಎಲ್ಲಿಂದ ಮಾಡ್ತೀರಾ? ಆ ನೀರು ಇರಲ್ಲ. ಇನ್ನು ಗಬ್ಬು ನಾತ ಇನ್ನೂ ಜಾಸ್ತಿ ಆಗುತ್ತೆ ಇದು. ಆದ್ರೆ ಇವತ್ತು ಏನು ಅಂದ್ರೆ ಜನಗಳು ನೋಡಿ ಇವತ್ತು. ಆಮೇಲೆ ದೊಡ್ಡ ಮಾಫಿಯಾ ಇನ್ನೊಂದಿದೆ, ಹೋಟೆಲ್ಗಳು. ನೀವು ಹೋಟೆಲ್ಗಳದು ಇವತ್ತು ಕಸಗಳನ್ನ ನೀವು ರಾತ್ರಿ ಯಾರು ಟೆಲಿಕಾಸ್ಟ್ ಮಾಡಿ, ನೆಲಮಂಗಲ ಕಡೆಯಿಂದ ಅಥವಾ ಈ ಕಡೆ ಮೈಸೂರಲ್ಲಿ ನಿಂತ್ಕೊಳ್ಳಿ, ದೊಡ್ಡ ಕಸದ ವಿಷದ ಕಸನ ತಗೊಂಡೋಗ ಅಂತ ಅಲ್ಲಿ ಬರ್ತಾರಂಥ ಕಸಗಳನ್ನ ಕಾವೇರಿ ವಾಟ್ರಿ ತಗೊಂಡೋಗಿ ಹಾಕ್ಬಿಟ್ಟು ಬರ್ತಾರೆ. ಇದಕ್ಕೆ ದೊಡ್ಡ ದೊಡ್ಡ ರಾಜಕೀಯ ಮುಖಂಡರು ಇದ್ದಾರೆ ಇದರಲ್ಲಿ, ಮಾಫಿಯಾ. ಇವತ್ತು ನಾವು ಕುಡಿತಾರ ನೀರನ್ನು ವಿಷ ಮಾಡಿ, ಬೆಂಗಳೂರು ನಗರ ವಿಷ ಮಾಡ್ತಾ ಇದೆ ಅಲ್ಲಿ ತಗೊಂಡೋಗಿ ಹಾಕಿ. ಆ ರೀತಿ ಒಂದು ಟ್ಯಾಂಕರ್ಗಳು ನೀವು ನೋಡಿದ್ರೆ ವಾಟರ್ ಟ್ಯಾಂಕ್ ಅಂತೀರಾ, ನೀರಿನ ಟ್ಯಾಂಕ್ ಅಂತೀರಾ, ಅದು ನೀರಿನ ಟ್ಯಾಂಕ್ ಅಲ್ಲ. ಎಲ್ಲದೂ ಹೋಗ್ತಾ ಇರೋದು ದೊಡ್ಡ ಈ ಕಸ ಮತ್ತು ಏನೆಲ್ಲ ಒಂದು ಕಂಪ್ನಿಗಳದ್ದು ತ್ಯಾಜ್ಯ ಇರುತ್ತಲ್ಲ, ಆ ತ್ಯಾಜ್ಯನ ತಗೊಂಡೋಗ್ಬಿಟ್ಟು ಅಲ್ಲಿ ಸುರಿತಾ ಇದ್ದಾರೆ. ಇವತ್ತು ಇಂಥ ಪರಿಸ್ಥಿತಿ. ಇದನ್ನೆಲ್ಲ ತಡೆಗಟ್ಟಾಗಬೇಕಾದ ಮಹಾನಗರ ಪಾಲಿಕೆ ಕಣ್ಣು ಮುಚ್ಚಿಕೊಂಡು ನಾನು ಅದನ್ನು ಮಾಡ್ತಾನೆ, ನಾನು ಇದನ್ನು ಮಾಡ್ತಾನೆ ಅಂತ ಹೇಳ್ತಾ ಇದೆ. ಇವತ್ತು ಬ್ಯಾನರ್ ನೋಡಿ, ಇವತ್ತು ಬ್ಯಾನರ್ಗಳನ್ನು ಒಂದು ಉಚ್ಚ ನ್ಯಾಯಾಲಯ ಇವತ್ತು ಆದೇಶ ಮಾಡಿದೆ, ನಮ್ಮ ಸುಂದರ ಸಿಟಿ ಮಾಡಬೇಕು, ಬ್ಯಾನರ್ಗಳನ್ನ ತಡೆಗಟ್ಟಬೇಕು, ಈ ರೀತಿ ಮಾಡಿ ಅಂತೇಳಿ. ಅದನ್ನು ಪರಿಪಾಲನೆ ಮಾಡುವಂಥ ಸರ್ಕಾರ ಇವತ್ತಿಲ್ಲ ಇವರಿಗೆ ಅಂದರೆ. ಆಮೇಲೆ ಇವರೇ ನಮ್ಮ ಏನು ನಾವೆಲ್ಲ ಸಂತೋಷ ಆಯಿತು, ಬ್ಯಾನರ್ನ ಹಾಕಬೇಡಿ, 50,000 ರೂಪಾಯಿ ದಂಡ, ನಾನು 50,000 ಕಟ್ಟಿಬಿಟ್ಟೆ ಅಂತ ಹೇಳ್ಬಿಟ್ಟು ದೊಡ್ಡದ ಮಾಧ್ಯಮದ ಮುಂದೆ ಪ್ರಚಾರ ಮಾಡ್ತಾರೆ ನಮ್ಮ DK ಶಿವಕುಮಾರ್ ಸಾಹೇಬರು. ಅದೇ ಈಗ ಮತ್ತೆ ನಾವು ಮೊನ್ನೆ ಹೇಳ್ತಾರೆ, ಈಗ ಏನೆಲ್ಲ ಬಿಟ್ಟಿ ಭಾಗ್ಯಗಳು ಕೊಟ್ಟಿದ್ದಾರಲ್ಲ ಅದಕ್ಕೆ ದುಡ್ಡಿಲ್ಲ ಅಂದರೆ ನಾವು ಹಿಂಗೆ ಹೇಳ್ತಾ ಇದ್ದೆ. ಅವರು ಬೇರೆ ಥರ ಹೇಳಿದರು, ಈ ಬಿಟ್ಟಿ ಭಾಗ್ಯಗಳಿಗೆ ದುಡ್ಡಿಲ್ಲ,
ಅದಕ್ಕೋಸ್ಕರ ಇವತ್ತೆಲ್ಲ ನೋಡಿ ಕರೆಂಟ್ ಬಿಲ್ ನಿನ್ನೆ ನೀವೆಲ್ಲ ಬೇರೆ ಬೇರೆದ್ರಲ್ಲಿ ಇದ್ರೆ ರಷ್ಯಾ ಯುದ್ಧದಲ್ಲಿದ್ದರೆ ಜನಗಳಿಗೆ ಟೊಪ್ಪಿ ಹಾಕ್ಬಿಟ್ರೆ ₹1.5 ಕರೆಂಟ್ ಬಿಲ್ ಜಾಸ್ತಿ ಮಾಡೋರೆ, ಅದನ್ನ ಯಾರೋ ಕ್ವಶನ್ ಮಾಡ್ತಾ ಇಲ್ಲ. ಈ ರೀತಿ ಬಿಚ್ಚಿದ ಭಾಗ್ಯಕ್ಕೋಸ್ಕರ ನೋಡಿ ಬ್ಯಾನರ್ಗಳನ್ನ ಮತ್ತೆ ಅವಾಯ್ಡ್ ಮಾಡ್ತಾರೆ. ಬ್ಯಾನರ್ಗಳನ್ನ ಬೆಂಗಳೂರು ನಗರದಲ್ಲಿ ಮತ್ತೆ ಹಾಕೋದಕ್ಕೆ ಮಾಡ್ತಾರೆ. ಇವತ್ತು ಬ್ಯಾನರ್ಗಳಿಗೂ ಒಂದು ದೊಡ್ಡ ಭ್ರಷ್ಟಾಚಾರ ಮಾಡ್ತಾರೆ. ಏನಾಗುತ್ತೆ ನೋಡಿ, ಯಾರು ಸಾಮಾನ್ಯ ನಮ್ಮಂತ ಸಂಘಟನೆ ಹತ್ರ ದುಡ್ಡಿರಲ್ಲ, ಈ ಬ್ಯಾನರ್ ಹಾಕೋದಕ್ಕೇನೆ ದೊಡ್ಡ ದೊಡ್ಡ ಮಾಫಿಯಾಗಳಿದಾವೆ. ನೀವು ಮೊನ್ನೆ ಎಲ್ಲ ದೇವನಹಳ್ಳಿಯಿಂದ ಅರಮನೆ ಮೈದಾನದವ್ರಿಗೆ ನೋಡಿರ್ಬೋದು, ಎಲ್ಲಿಂದಲೋ ಬಂದಿರೋ ಅಂತ ಒಂದೊಂದು ಕಂಪ್ನಿಯವರು ಬ್ಯಾನರ್ಗಳು ಹಾಕೊಂಡು ಅವ್ರ ಇದನ್ನ ಅವರು ಚಿತ್ರ ಬಿಂಬಿಸೋದಕ್ಕೋಸ್ಕರ ಬೆಂಗಳೂರು ಸುಂದರವಾದ ಬೆಂಗಳೂರು ಹಾಳು ಮಾಡ್ತಾರೆ. ಆ ಬೆಂಗಳೂರು ನೋಡಿ ಎಷ್ಟೊಂದು ಜನ ಎಕ್ಸ್ಟೆಂಟ್ ಆಗಿ ಸಾಯ್ತಾರ ಆ ಬ್ಯಾನರ್ಗಳು ಬಿದ್ದು ರೋಡಿಗೆ ಬಿದ್ದುಬಿಟ್ಟು. ಅರುಣ್ ಕುಮಾರ್ ಅವರೇ, ನೀವು ಹೇಳಬೇಕು, ಎಷ್ಟರ ಮಟ್ಟಿಗೆ ಕಸ ಅನ್ನೋದು ಬೆಂಗಳೂರಿನಲ್ಲಿ ಸಮಸ್ಯೆ ಆಗಿದೆ, ಯಾಕಾಗಿದೆ? ಮತ್ತೆ ಮೇಡಮ್, ಈ ಒಂದು ವಿಚಾರ ನಾವು ಈ ಕೂಲಂಕುಷವಾಗಿ ನೋಡೋಂಥ ಸಂದರ್ಭದಲ್ಲಿ 1900 ಈ ಒಂದು 22 ವರ್ಷಗಳ ಹಿಂದೆ ಎಸ್ ಎಂ ಕೃಷ್ಣ ಸಾಹೇಬರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಬೆಂಗಳೂರಿನ ಸಿಂಗಾಪುರ ರೀತಿಯಲ್ಲಿ ಮಾದರಿಯಾಗಿ ಮಾಡಬೇಕು ಅನ್ನುವಂಥದ್ದು ಒಂದು ಪ್ರಸ್ತಾಪನೆ ಮತ್ತೆ ಚರ್ಚೆ ನಡೀತಾ ಇದೆ. ಈಗ ಸಿಂಗಾಪುರ ಮಾಡಬೇಕು ಅನ್ನೋ ಉದ್ದೇಶ ಏನು ಅಂದರೆ, ಸಿಂಗಾಪುರದಲ್ಲಿರ್ತಕ್ಕಂಥ ಶುಚಿತ್ವ ಏನಿದೆ, ಅಲ್ಲಿನ ನೀಟ್ನೆಸ್ ಏನಿದೆ, ಆ ಮಾದರಿ ಬೆಂಗಳೂರಲ್ಲಿ ಬರಬೇಕು ಅನ್ನುವಂಥದ್ದು. ಇವತ್ತು ನಾವು ಎಲ್ಲ ರೀತಿಯ ಟೆಕ್ನಾಲಜಿಗಳನ್ನ ಬಳಸ್ಕೊಳ್ತಾ ಇದ್ದೀವಿ. ಬೆಂಗಳೂರು ಪ್ರತಿ ದಿನ ಜನಸಂಖ್ಯೆನೂ ಹೆಚ್ಚಾಗ್ತಾ ಇದೆ, ಎಲ್ಲ ರೀತಿಯಾದ ದುಬಾರಿ ಆಗ್ತಾ ಇದೆ. ಆದರೆ ಹೊರ ರಾಜ್ಯಗಳು, ಹೊರ ದೇಶದಲ್ಲಿ ಇರ್ತಕ್ಕಂಥ ಶುಚಿತ್ವಕ್ಕೆ ತಗೊಂಡಿರ್ತಕ್ಕಂಥ ಕ್ರಮಗಳೇನಿದಾವೆ ಅದನ್ನ ವೈಜ್ಞಾನಿಕ ಒಂದು ಅಳವಡಿಕೆ ನಮ್ಮಲ್ಲಿ ಯಾಕೆ ಬರ್ತಾ ಇಲ್ಲ ಅನ್ನುವಂಥದ್ದು. ಈಗ ನಾವು ಆ ನಗರಗಳು ಏನು ಸಿಂಗಾಪುರ ಆಗಿರ್ಬೋದು, ಮಲೇಷಿಯಾ ಆಗಿರ್ಬೋದು, ಇಲ್ಲೆಲ್ಲ ಇರ್ತಕ್ಕಂಥದ್ದು ಅದು ಬೆಂಗಳೂರಿನಷ್ಟೇ ಎಲ್ಲೇ ಒಂದಿದೆ. ಈ ಒಂದು ನಗರಗಳು ಎಷ್ಟು ಶುಚಿತ್ವಕ್ಕೆ ಇಟ್ಕೊಡ್ಲಿಕ್ಕೆ ಏನೇನು ಅವರು ಕ್ರಮಗಳು ಕೈಗೊಂಡಿದ್ದಾರೆ, ಆ ಟೆಕ್ನಾಲಜಿನ ನಾವು ಯಾಕೆ ಬಳಸ್ತಾ ಇಲ್ಲ? ನನಗೆ ನೀವು ಈ ಪಾಯಿಂಟ್ ಹೇಳಿದಾಗ ನನಗೆ ಅನ್ಸಿದ್ದೇನು ಅಂದರೆ, ನೋಡಿ, ಹೆಲ್ಮೆಟ್ ಹಾಕಿಲ್ಲ ಅಂತ ಹೇಳಿದ್ರೆ ₹1000 ದಂಡ ಹಾಕ್ತಾರೆ. ರಸ್ತೆ ಹಂಗೆ ಮಾಡಿದಾರಾ? ಇಲ್ಲ. ಸಿಂಗಾಪುರ ಅಥವಾ ಯುರೋಪು, US ಅಂತ ಕಂಟ್ರಿಗಳಲ್ಲಿ ಒಂದು ರೂಲ್ಸ್ ತರ್ತಾರೆ ಅಂತ ಹೇಳಿದ್ರೆ ಫಸ್ಟ್ ಅವ್ರು ಸರಿ ಇರ್ತಾರೆ, ಒಳ್ಳೆ ರಸ್ತೆಗಳನ್ನು ಕೊಟ್ಟು ನಂತರ ಈ ಥರ ದಂಡಗಳನ್ನು ವಿಧಿಸ್ತಾರೆ. ಕಸ ಸಂಸ್ಕರಣೆ ಅಂತ ಸಂದರ್ಭದಲ್ಲೂ ಕೂಡ ಒಳ್ಳೆ ರೀತಿಯ ವ್ಯವಸ್ಥೆಯನ್ನ ಮಾಡಿ ಜನಸಾಮಾನ್ಯರು ತಪ್ಪು ಮಾಡಿದಾಗ ಅದಕ್ಕೆ ದಂಡ ಹಾಕಿದ್ರೆ ಒಂದು ಅರ್ಥ ಇರುತ್ತೆ ಅಲ್ವಾ? ನೀವೇನು ಹೇಳ್ತೀರಿ ತ್ಯಾಗರಾಜ್ ಅವರೇ? ಕನ್ಫರ್ಮ್ ದಂಡ ಹಾಕ್ಲೇಬೇಕು. ಯಾಕಂದ್ರೆ ದಂಡ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ ಕೆಲವರಿಗೆ ಜನರಿಗೆಲ್ಲ ಎಲ್ಲದ್ರಲ್ಲಿ ಕಸ ಸುರಿಯೋದು ಅವೇಡ್ ಆಗುತ್ತೆ. ಅಲ್ಲಲ್ಲ, ಈಗ ನಾನೇನು ಕೇಳ್ತಾ ಇದ್ದೀನಿ ಅಂದರೆ, ಸರಿಯಾದಂತಹ ವ್ಯವಸ್ಥೆಯನ್ನು ಮಾಡಿ. ಕಸ ಬೆಂಗಳೂರಲ್ಲಿ ಇಷ್ಟು ಬರುತ್ತೆ ಅಂತ ಗೊತ್ತು, ಒಂದು ಸ್ಟ್ಯಾಟಿಸ್ಟಿಕ್ಸ್ ಡೆಫಿನೆಟ್ಲಿ ಇದ್ದೇ ಇರುತ್ತೆ, 1600 ರಿಂದ 1700 ಟನ್ ಬರುತ್ತೆ ಅಂತ. ಅದನ್ನು ಸಂಸ್ಕರಣೆ ಮಾಡೋದಕ್ಕೆ ನಿಮ್ಮ ಪೂರ್ವ ನಿಯೋಜನೆ ಅಂತಿರುತ್ತೆ, ಪ್ಲಾನಿಂಗ್ಸ್ಗಳಿರ್ತವೆ, ಪಾಪ್ಯುಲೇಷನ್ ಜಾಸ್ತಿ ಆಗ್ತಿರುತ್ತೆ ಅಂತ ಗೊತ್ತಿರುತ್ತೆ, ಇದು ಉದ್ಯೋಗವನ್ನು ಕೊಡುವಂಥ ನಗರ ಅಂತ ಗೊತ್ತಿರುತ್ತೆ. ಕಸ ಇಷ್ಟು ಬರುತ್ತೆ ಅಂತ ಅಂದಾಜಿದ್ದಾಗ ಅದನ್ನು ಸಂಸ್ಕರಣೆ ಮಾಡೋದಕ್ಕೆ ಯಾಕೆ ಪ್ಲಾನಿಂಗ್ ಮಾಡ್ಕೊಳ್ಳೋದಿಲ್ಲ? ಮಾಡಿದ್ದಾರೆ ಮೇಡಮ್, ಇದನ್ನ ಎಕ್ಸಿಕ್ಯೂಷನ್ ಆಗಬೇಕು, ಪ್ರಾಕ್ಟಿಕಲಿ ಎಕ್ಸಿಕ್ಯೂಷನ್ ಬಂದ್ಬಿಟ್ಟು ನಮ್ಮ JC ರೋಡಲ್ಲಿ ಒಂದು ಮಿನಿ ಸಂಸ್ಕರಣಾ ಘಟಕ ಅಂತ ಒಂದೇ, ಇಡೀ ಬೆಂಗಳೂರು ಒಂದೇನಾ? ಅಲ್ಲ, ನನಗೆ ಗೊತ್ತಿರೋದು ಅಲ್ಲೊಂದೇನೆ, ಇನ್ನು ಬೇರೆ ಎಲ್ಲಿದೋ ಗೊತ್ತಿಲ್ಲ. ಆ ಥರ ಒಂದು 2-3 ಸೆಂಟರ್ಗಳನ್ನೇನೋ ಓಪನ್ ಮಾಡಿದ್ದಾರೆ. ಅದನ್ನ ನಿರ್ವಹಣೆ ಮಾಡೋದಕ್ಕೆ ಟೆಂಡರ್ ಕೂಡ ಮತ್ತೆ ಕಾಲ್ ಫಾರ್ ಮಾಡಿದ್ರು. ಅಂದರೆ ಏನದು ಒಂದೊಂದು ಡಿವಿಷನ್ಗೂ ಒಂದೊಂದು ಸಂಸ್ಕರಣಾ ಘಟಕನ ಮಾಡ್ಬೇಕಂತೇಳಿ ಆ ಸಂಸ್ಕರಣಾ ಘಟಕ ಮಾಡೋದ್ರಲ್ಲಿ ದಂಧೆನ ಪ್ರಾರಂಭಿಸಿದ್ರು. ಆ ದಂಧೆ ಪ್ರಾರಂಭ ಆದಾಗ ಅದು ಸ್ಥಗಿತಗೊಳ್ತು. ಇಲ್ಲ ಅಂತ ಹೇಳಿದ್ರೆ ಇವತ್ತಿಗೆ ಈ ಕಸ ಸಮಸ್ಯೆ ಬಗ್ಗೆ ನಾವು ಮಾತಾಡ್ತಾನೆ ಇರಲಿಲ್ಲ. ಮಾತಾಡೋದು ಮಾಡ್ತಾರಲ್ಲ ಸರ್, ಏನು ಮಾಡೋದು ಅಲ್ವೇ? ಮಾಫಿಯಾ ಬಗ್ಗೆ ಮಾತಾಡ್ತೀನಿ, ಹೆಂಗೆ ಲಾಬಿ ಆಗುತ್ತೆ, ಹೆಂಗೆ ಮಾಫಿಯಾ ಆಗುತ್ತೆ, ಹೆಂಗೆ ದಂಧೆ ಆಗುತ್ತೆ ಅಂತ ಹೇಳಿ. ಸೊ ನೋಡ್ತಾ ಇದ್ದೀರಲ್ಲ, ಇವತ್ತಿನ ನಮ್ಮ ಚರ್ಚಾ ಕಾರ್ಯಕ್ರಮದಲ್ಲಿ ನಾವು ಮಾತಾಡ್ತಾ ಇರೋದು ಇದೇ ಕಸದ ಸಂಕಟದ ಕುರಿತಂತೆ. ಒಂದು ಹಂತಕ್ಕಂತೂ ಬಂದಿದ್ದೀವಿ ಚರ್ಚಾ ಕಾರ್ಯಕ್ರಮದಲ್ಲಿ. ಹಾಗಾದರೆ ಎಲ್ಲಿ ಲಾಬಿ ಆಗುತ್ತೆ, ಎಲ್ಲಿ ಮೋಸ ಆಗುತ್ತೆ, ಎಲ್ಲಿ ಮಾಫಿಯಾ ಅನ್ನೋದಾಗುತ್ತೆ, ಅದ್ರ ಬಗ್ಗೆ ಮಾತಾಡೋಣ ಬ್ರೇಕ್ನ ನಂತರ. ಬದುಕು ಗೆದ್ದವರ ಕಥೆ, ಸಾಧಕರ ಸ್ಟೋರಿ. ಪ್ರತಿದಿನ ಬ್ಯಾಕ್ ಟು ಬ್ಯಾಕ್ ಸಿಹಿ ಸಮಾಚಾರ, ಸರ್ಕಾರಿ ಯೋಜನೆಗಳಿಂದ ಹಿಡಿದು ಕೃಷಿಯವರೆಗೆ ಪ್ರತಿದಿನದ ಅಪ್ಡೇಟ್, ಹೊಸ ಮಾಹಿತಿ. ಚಿಂತೆ ಬಿಟ್ಹಾಕಿ ನ್ಯೂಸ್ ನೋಡಿ. ಗುಡ್ ನ್ಯೂಸ್ ಪ್ರತಿದಿನ ಬೆಳಗ್ಗೆ 8:30ಕ್ಕೆ, ಮರುಪ್ರಸಾರ ರಾತ್ರಿ 10:30ಕ್ಕೆ. Good morning. Hi, I'm Dr. Vijay, practicing as consultant cardiologist in Kaveri Heart and Multispecialty Hospital in Mysore. Every 29th September we celebrate as a World Heart Day. This World Heart Day we know something about youngsters who mainly come with acute MI.
The main reason patient youngsters I meant is age is between 25 to 30 or 25 to 40. That's young age we consider. Those patients coming with acute MI. The main reason for this is smoking. So we should start smoking in this. We should make a awareness program among youngsters to stop smoking so that they have a better heart and better health. Thank you. Issued in public interest by Unison Pharmaceuticals. ಸೊ ಕಸದ ಸಂಕಟದ ಕುರಿತಂತೆ ಇವತ್ತು ನಾವು ಮಾತಾಡ್ತಾ ಇದ್ದೀವಿ. ಅದರಲ್ಲಿ 3-4 ಶಬ್ದಗಳ ಪ್ರಯೋಗ. ಅದು ಒಂದು ಮಾಫಿಯಾ, ಲಾಬಿ. ಎಲ್ಲಾಗುತ್ತೆ ಸರಿ, ಕಸದ ವಿಷಯದಲ್ಲೂ ದುಡ್ಡು ಮಾಡ್ಬೋದಾ? 100% ಮೇಡಮ್. ಹೆಂಗೆ ಈ ಕಸದಿಂದ ಬಂದ್ಬಿಟ್ಟು ಸುಮಾರಾಗಿ ವರ್ಷಕ್ಕೆ ಸಾವಿರಾರು ಕೋಟಿ ರೂಪಾಯಿ ನಮ್ಮ ಕರ್ನಾಟಕ ಸರ್ಕಾರದಿಂದ ಪಾಲಿಕೆಗಳಿಗೆ ಬರ್ತವೆ. ಅದರಲ್ಲಿ ನಮ್ಮ ಎಸ್ಪೆಷಲಿ ನಮ್ಮ ಬೆಂಗಳೂರಿಗಂತೂ ಸುಮಾರು 700 ಕೋಟಿಗೂ ಅಧಿಕವಾಗಿ ಈ ಕಸ ನಿರ್ವಹಣೆ ಮಾಡೋದಕ್ಕಂತಲೇ ಬರ್ತವೆ. ಇದನ್ನು ಗುತ್ತಿಗೆ ಪಡೆಯೋದ್ರಲ್ಲಿ ಒಂದೇ ಸಮುದಾಯಕ್ಕೆ ಸಂಬಂಧಪಟ್ಟಿರೋ 39 ಜನ ಗುತ್ತಿಗೆದಾರರು ಇವತ್ತಿಗೂ ಯಾರಿಗೂ ಅವಕಾಶ ಮಾಡಿಕೊಡದೆ ಅವರೇ ಇವತ್ತವರೆಗೂ ನಿರ್ವಹಣೆ ಮಾಡ್ಕೊಂಡು ಬರ್ತವ್ರೆ. ಇವರೆಲ್ಲ ಯಾವುದಂದ್ರೆ ಒಂದೇ ಸಮುದಾಯದ ವ್ಯಕ್ತಿಗಳು 39 ಜನ. ಮತ್ತು ಇವ್ರ ಹಿಂದೆ ಬಂದ್ಬಿಟ್ಟು ಒಬ್ಬ ಇವತ್ತಿಗೆ ಅಧಿಕಾರದಲ್ಲಿರುವಂಥ ಸರ್ಕಾರದಲ್ಲಿರುವಂಥ ಒಬ್ಬ ಮೇಧಾವಿ, ಒಬ್ಬ ಮಂತ್ರಿ, ಇವ್ರ ಬೆನ್ನಿಂದ ನಿಂತು ಇವತ್ತಿಗೆ ಅವರಿಗೆ ಹೋಗುತ್ತೆ ಕಾಂಟ್ರಾಕ್ಟ್ ಏನೇ ಮಾಡಿದ್ರು. ಇವತ್ತು ಮೊನ್ನೆ ಚುನಾವಣೆಗೆಲ್ಲ ಇವ್ರ ದುಡ್ಡಲ್ಲಿ ಇವ್ರದ್ರಲ್ಲಿ ಒಂದು 30% ಆದರೂ ಖರ್ಚಾಗಿರುತ್ತೆ ಚುನಾವಣೆಗೆ. ಆದ್ರಿಂದನೇ ಇವತ್ತು ಕಸದ ಸಮಸ್ಯೆ ಪದೇ ಪದೇ ರಿಪೀಟ್ ಆಗಿದೆ. ಯಾಕಂದ್ರೆ ಇಲ್ಲಿ ಇವ್ರ ಮೇಲೆ ಆಕ್ಷನ್ ತಗೋಬೇಕಾದ್ರೆ ಬರೋ ಸರ್ಕಾರಗಳಿಗೆ ಇವ್ರು ಪರ್ಸೆಂಟೇಜ್ ಕೊಡ್ತಾರೆ. ಸರ್, ನಮಗೆ ಅವ್ರಿಗೆ ಕೊಟ್ರೆ ಬೇಜಾರಿಲ್ಲ, ಆದ್ರೆ ಅವ್ರು ಸರಿಯಾಗಿ ಕೆಲಸ ಮಾಡ್ತಿದ್ದಾರೆ, ಅದು ಪಾಯಿಂಟ್. ಮೇಡಮ್ ಅವರೇ, ಯಾರಿಗೆ ಕೊಟ್ಟರು ಬೇಜಾರಿಲ್ಲ, ಕರೆಕ್ಟಾಗಿ ಕೆಲಸ ಆಗಬೇಕು. ಕೆಲಸ ಅಂತೂ ಇವತ್ತು ಕರೆಕ್ಟಾಗಿ ಆಗ್ತದ್ರೆ ನಾವು ಡಿಸ್ಕಷನ್ ಮಾಡ್ತಾನೆ ಇರಲಿಲ್ಲ. ವೆರಿ ವ್ಯಾಲಿಡ್ ಪಾಯಿಂಟ್. ಹೌದು. ಇವತ್ತು ಬಂದ್ಬಿಟ್ಟು ಪ್ರತಿಯೊಬ್ಬ ಈಗ ನೋಡಿ, ಈ ಮುಂಚೆ ಒಬ್ಬ ಗೋಪಿನಾಥ್ ರೆಡ್ಡಿ ಅಂತ ಹೇಳ್ಬಿಟ್ಟು 1993ರಲ್ಲಿ ಗುತ್ತಿಗೆನ ಪಡ್ಕೊತಾರೆ. ಇವತ್ತು ಅವರು ಆಸ್ತಿನ ಒಂದು ಬರೀ ಅವ್ರು ಬಂದಿರ್ಬೇಕಾದ್ರೆ ಮೇಡಮ್ ಅವರೇ ಬರೀ ಒಂದು ನಿಕ್ಕರ್, ಒಂದು ಪೈಜಾಮ ಮತ್ತೆ ಒಂದು ಇದರಲ್ಲಿ ಬಂದಿದ್ದವರು ಇವತ್ತಿಗೆ ಅವ್ರ ಮರಿ ಮೊಮ್ಮಕ್ಕಳು ತಿನ್ನೋಷ್ಟು ಆಸ್ತಿನ ಮಾಡಿಟ್ಟಿದ್ದಾರೆ. ಅದೇ ರೀತಿ ಸೇಮ್ ಒಬ್ರು ಗೋಪಿನಾಥ್ ಇವರು ಬಾಲಸುಬ್ರಹ್ಮಣ್ಯಂ ಅಂತೇಳಿ ಅವರು ಈಗ ಒಂದು 16 ವರ್ಷ 17 ವರ್ಷದಿಂದ ಒಬ್ಬ ಜಸ್ಟ್ ರೈಟರ್ ಆಗಿ ಓಡಾಡ್ತಾ ಇದ್ದಂಥ ವ್ಯಕ್ತಿ ಇವತ್ತು ಸಾವಿರಾರು ಕೋಟಿಗಳಿಗೆ ಒಡೆಯ. ಅಂದರೆ ಕರೆಕ್ಟಾಗಿ ಕಾರ್ಯನಿರ್ವಹಿಸಿದ್ರೆ ಇಷ್ಟು ಕೋಟ್ಯಾಂತರ ಸಂಪಾದಿಸೋಕ್ಕಾಗತ್ತಾ? ವರ್ಷಕ್ಕೆ ಒಬ್ಬ ಗುತ್ತಿಗೆದಾರನಿಗೆ ಬಂದ್ಬಿಟ್ಟು 20 ತಿಂಗಳು 23 ಲಕ್ಷ ರೂಪಾಯಿ 24 ಲಕ್ಷ ರೂಪಾಯಿ ಅಂತ ಹೇಳಿದಾಗ ವರ್ಷಕ್ಕೆ ಎಷ್ಟಾಗತ್ತೆ ಸರ್? ಮ್ಯಾಕ್ಸಿಮಮ್ ಅಂದ್ರೂ ಒಂದು ಏನದು ಒಂದು 2.5 ಕೋಟಿ 3 ಕೋಟಿ ರೂಪಾಯಿ ಆಗುತ್ತೆ. 3 ಕೋಟಿ ರೂಪಾಯಿ ಅದು ಸಾವಿರಾರು ಕೋಟಿ ರೂಪಾಯಿ ಆಗೋಕ್ಕಾಗತ್ತೆ 10-15 ವರ್ಷದಲ್ಲಿ. ಕರೆಕ್ಟ್, ಗಾಟ್ ಇಟ್. ಈ ರೀತಿ ಒಂದು ದಂಧೆಗಳಲ್ಲಿರೋದ್ರಿಂದ ಪ್ರತಿಯೊಬ್ಬರೂ ಸಫರ್ ಆಗ್ತಾ ಇದ್ದೀರಿ. ಮತ್ತು ಗ್ಯಾರ್ಬೇಜ್ ವಿಚಾರ ನಾನು ಆಗಲೇ ಹೇಳಿದೆ ನಿಮಗೆ ಮಿನಿ ಸಂಸ್ಕರಣಾ ಘಟಕ ಅಂತ. ಮಿನಿ ಸಂಸ್ಕರಣಾ ಘಟಕಗಳ ಬಗ್ಗೆ ಒಂದು ಹೇಳ್ತೀನಿ ಮೇಡಮ್ ಅವರೇ. ಈಗ ಫಸ್ಟ್ ನಾನು JC ರೋಡಲ್ಲಿ ಇರೋದನ್ನ ನಿರ್ವಹಣೆ ಮಾಡೋದಕ್ಕೆ ಬಂದ್ಬಿಟ್ಟು ಬರೀ 4 ಲಕ್ಷ ರೂಪಾಯಿ ನಿರ್ವಹಣೆಗೆ ಅಂತ ಕೊಡ್ತಾರೆ. ಎಷ್ಟು? 4 ಲಕ್ಷ ರೂಪಾಯಿ. ಅದೇ ಇನ್ನೊಂದು ಸೇಮ್ ಅದೇ ಪ್ಲಾಂಟ್ನ ಅದೇ ರೀತಿ ಇನ್ನೊಂದು ಪ್ಲಾಂಟ್ನ ನಿರ್ವಹಣೆ ಮಾಡೋದಕ್ಕೆ 93 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡ್ತಾರೆ. ಹೆಂಗೆ ಡಿಫ್ರೆನ್ಸ್? ಈ ಡಿಫ್ರೆನ್ಸ್ನೇ ನಾವು ಕೇಳಿದ್ರಿ, ಆದರೆ ಇದನ್ನು ಮುಚ್ಚಿಬಿಟ್ರು. ಇದು ಅವತ್ತಿನ ಒಂದು 8-9 ತಿಂಗಳಿಂದ ಇದು ದೊಡ್ಡ ಇಶ್ಯೂ ಆಗಬೇಕಾಗಿತ್ತು. ಅಂದರೆ ಇಲ್ಲಿ ನೋಡಿದ್ರಲ್ಲ 89 ಲಕ್ಷ ರೂಪಾಯಿ ಡಿಫ್ರೆನ್ಸ್ ಬರ್ತದೆ. ಈ 89 ಲಕ್ಷ ರೂಪಾಯಿ ಯಾರ ಜಾಬ್ಗೆ ಹೋಗ್ತದೆ? ಇದರಲ್ಲಿ ಅಧಿಕಾರಿಗಳಿಗೆ ಹೋಗುತ್ತೆ. ಏನದು ಇವ್ರನ್ನ ನಾನು ಹೇಳಿದ್ನಲ್ಲಾಗ್ಲೇ. ಹಂಗಾದ್ರೆ ಇವತ್ತು ನಾವು ಈ ಚರ್ಚಾ ಕಾರ್ಯಕ್ರಮ ತಗೊಂಡು ಈ ಕಸದ ಸಂಕಟ ಇದೆ, ಇದಕ್ಕೊಂದು ಪರಿಹಾರ ಸಿಗಬೇಕು ಅಂತ ಮಾತಾಡಿದ್ರು ಪ್ರಯೋಜನ ಇಲ್ಲ ಆಯ್ತು. ಅಲ್ಲಲ್ಲೇ ಅಡ್ಜಸ್ಟ್ಮೆಂಟ್ ಮಾಡ್ಕೋತಾರೆ ಅಂದ್ರೆ ಏನ್ ಮಾಡಕ್ಕೆ? ಸರ್ಕಾರದ ಮಟ್ಟದಲ್ಲಿ ಆಗುತ್ತೆ. ದೊಡ್ಡ ದೊಡ್ಡ ಅಧಿಕಾರಿಗಳು ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಆ ಪ್ರಾಮಾಣಿಕ ಮನೋಭಾವ ಇಲ್ಲ. ಇಲ್ಲಿ ನೋಡಿ ಮೇಡಮ್, ಇಲ್ಲಿ ಎಲ್ಲ ರೆಡ್ಡಿ ಸಮುದಾಯಕ್ಕೆ ಒಂದೇ ಸಮುದಾಯಕ್ಕೆ ಸಂಬಂಧಪಟ್ಟಿರೋ ಗುತ್ತಿಗೆದಾರರು ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಎಂಟರ್ ಬೆಂಗಳೂರು BBMP ಏನಿದೆ ಇವತ್ತು ಪಾಲಿಕೆ ಅದನ್ನ ಎಂಟರ್ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಸಿವಿಲ್ ವರ್ಕ್ಸಲ್ಲಾಗಿರ್ಬೋದು, ಗ್ಯಾರ್ಬೇಜ್ ವರ್ಕ್ಸಲ್ಲಾಗಿರ್ಬೋದು, ಇವ್ರನ್ನ ಮೀರಿ ಬೇರೆಯವ್ರು ಪಡ್ಕೊಂಡಿರೋದು ಒಂದು ಬೆರಳೆಣಿಕೆ ಅಷ್ಟು ಮಾತ್ರನೇ ಗುತ್ತಿಗೆಗಳನ್ನ. ಮತ್ತು ಅದ್ರ ಜೊತೆಗೆ ಇನ್ನೊಂದೇನೆಂದರೆ ಇದ್ರ ಜೊತೆಗೆ ಸಹಕಾರ ಕೊಡ್ತಾ ಇರೋದು ಬಂದ್ಬಿಟ್ಟು ಡೆಪ್ಯುಟೇಷನ್ ಮೇಲೆ ಬಂದಿರೋಂಥ ಇಂಜಿನಿಯರ್ಸ್ಗಳು. ಇದನ್ನ ನಿರ್ವಹಣೆ ಅಂದರೆ ಅವ್ರ ಅಧಿಕಾರಿಗಳಿಗೆ ಅಲ್ಲಿ ನೇಮಕ ಮಾಡಿಸ್ಕೊಳ್ಳೋದು ಬಂದ್ಬಿಟ್ಟು ಈ ಯಾರು ಗುತ್ತಿಗೆದಾರರು
ಈ ಪರಿಸರ ಅಭಿಯಂತರಗಳನ್ನ ನೇಮಕ ಮಾಡಿಸ್ಕೊಂತಾರೆ AEEಗಳಾಗಿ. ಇವ್ರು ಏನು ಮಾಡ್ತಾರೆ, ಬಂದಿರೋರಲ್ಲಿ ಇವರೊಂದು 20-30% ಲೂಟಿ ಹೊಡಿತಾರೆ, 70% ಗುತ್ತಿಗೆದಾರ ಲೂಟಿ ಹೊಡಿತಾರೆ. ಸೀದಾ ಇವ್ರ ಟರ್ಮ್ ಮುಗಿತಾ ಇದ್ದಂಗೆ ಇವ್ರು ಹೊಟ್ಟೋಗ್ತಾರೆ, ಇವ್ರ ಟರ್ಮ್ ಮುಗಿತಾ ಇದ್ದಂಗೆ ಇವರು ಹೊಟ್ಟೋಗ್ಬಿಡ್ತಾರೆ. ಆದರೆ ಬೆಂಗಳೂರು ಏನಾಯ್ತು, ಅದೇ ರೀತಿ ಪರಿಸ್ಥಿತಿಯಲ್ಲಿ ಇವತ್ತಿಗೂ ನೋವು ಪಡ್ತಾ ಇದೆ. ಸಮಸ್ಯೆ ಇದೆ ಅಂತ ಅವತ್ತು ಹೇಳಿದ್ವಿ, ಇವತ್ತು ಹೇಳ್ತೀವಿ, ಮುಂದೆನೂ ಹೇಳ್ತೀವಿ. JC ನಗರದ ರಾಘವೇಂದ್ರ ಅವರೇ, ಆ ಪ್ಲಾಂಟ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಬೇಕು. ಆ್ಯಕ್ಚುಲಿ ಈ ಥರ ಕಸ ಸಂಸ್ಕರಣಾ ಘಟಕಗಳು ಅಂತ ಇರ್ತಾವಲ್ಲ, ಹೆಂಗೆ ಕಾರ್ಯನಿರ್ವಹಿಸ್ತವೆ, ಸುತ್ತಮುತ್ತಲ ಪರಿಸರವನ್ನು ನಾಶ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಮಾಡ್ದಿರೋ ಹಂಗೆ ಏನಾದರೂ ಚಾನ್ಸಸ್ ಇದೆಯಾ? ಹಾಂ, ಇದೇ ಸೈಂಟಿಫಿಕ್ ಮೆಥಡ್ ಬಯೋಮಿಥೇನ್ ಪ್ಲಾಂಟ್ಸ್ ಅಂತ ಹೇಳ್ಬಿಟ್ಟು ಬೆಂಗಳೂರಿನ 13 ವಾರ್ಡ್ಗಳಲ್ಲಿ ಬಂತು. ಸೊ ಒಂದು ಪ್ರೀ ಕೋವಿಡ್ ಒಂದು 4 ವರ್ಷಗಳ ಹಿಂದೆ ಬಂತು. ಕುವೆಂಪು ನಗರ, JC ನಗರ, ಇದರಲ್ಲಿ ಬೆಂಗಳೂರು 13 ವಾರ್ಡ್ಗಳಲ್ಲಿ ಪೈಲಟ್ ಮಾಡೋಣ ಅಂತ ಇತ್ತು. ಸೊ ಅದಂತೂ ಸಕ್ಸಸ್ಫುಲ್ ಆಗಲಿಲ್ಲ. ಯಾವ ಲೆವೆಲ್ಗೆ ಹೋಯ್ತು ಅಂತಲೂ ಗೊತ್ತಿಲ್ಲ, ಏನಾಯಿತು ಅಂತಲೂ ಗೊತ್ತಿಲ್ಲ. ಯಾಕೆ? ಅದಕ್ಕೆ ಕಾರಣಗಳು ನನಗೂ ಗೊತ್ತಿಲ್ಲ ಮೇಡಮ್. ಈಗ ಹೇಳಬೇಕಲ್ಲ, ಈಗ ಹೇಳಿದ್ನಲ್ಲ ಸರ್, ಅದೇ ಕಾರಣಗಳು. ಗಾಟ್ ಇಟ್. ಸೊ ಬಯೋಮಿಥೇನ್ ಪ್ಲಾಂಟ್ ಅನ್ನೋದು ಒಂದು ಒಳ್ಳೆ ಕಾನ್ಸೆಪ್ಟು, ಡಿಸೆಂಟ್ರಲೈಸ್ ಆಗಿ ಬರುತ್ತೆ ಅನ್ನೋ ಒಂದು ಉದ್ದೇಶದಲ್ಲಿ ನಾವು ಮಾಡಿದ್ವಿ. ಯಾಕಂತ ಹೇಳಿದ್ರೆ 2017ರಲ್ಲಿ ಕೋರ್ಟ್ ಚೀಮಾರಿ ಹಾಕುತ್ತೆ BBMP. ಬೆಂಗಳೂರಿನ ಕಸನ ವಾರ್ಡಿನ ಕಸನ ವಾರ್ಡಲ್ಲೇ ಇದು ಮಾಡಬೇಕು. ಯಾಕಂತ ಹೇಳಿದ್ರೆ ಇದು ಟ್ರಾನ್ಸ್ಪೋರ್ಟ್ ಕಾಸ್ಟ್ ಅನ್ನೋದು ಎಷ್ಟು ಖರ್ಚು ಮಾಡ್ತಾ ಇದ್ದೀರಾ ನೀವು, ಟ್ರಾನ್ಸ್ಪೋರ್ಟ್ ಕಾಸ್ಟ್ ಖರ್ಚಾಗುತ್ತೆ, ಬೇರೆ ಬೇರೆ ವಾರ್ಡ್ಗಳಿಗೆ ಸಮಸ್ಯೆ ಆಗುತ್ತೆ. ಅದಕ್ಕೆ ಒಂದು ಸೊಲ್ಯೂಷನ್ ತೊಗೊಳಕ್ಕೆ ಅಂದ್ಬಿಟ್ಟು ಬಯೋಮಿಥಿಲಿನ್ ಪ್ಲಾಂಟ್ಸ್ಗಳನ್ನ ಮಾಡಬೇಕು ಅಂದ್ಬಿಟ್ಟು 17 ಕಡೆ ಆಯಿತು. ಅದು ಏನಾಯಿತು, ಅದು ಆಮೇಲೆ ಏನಾಯಿತು ಅನ್ನೋದು ಸೂಕ್ತ ಮಾಹಿತಿ ಇಲ್ಲ. ಬಟ್ ಅದೊಂದು ಪ್ರೋಸೆಸ್. ಇಫ್ ಅದು ರನ್ ಆದರೆ ಈ ಸಮಸ್ಯೆ ಸಕ್ಸಸ್ಫುಲ್ ಇಲ್ಲ ಮೇಡಮ್, ಅದು ಸಕ್ಸಸ್ಫುಲ್ ಆಗಲಿಲ್ಲ. ಸಕ್ಸಸ್ಫುಲ್ ಆಗಿದ್ರೆ ಕಂಟಿನ್ಯೂ ಮಾಡ್ತಿದ್ರು, ಗೊತ್ತಿಲ್ಲ ಅದರಲ್ಲಿ ತ್ಯಾಗರಾಜ್ ಸರ್ ಹೇಳ್ದಂಗೆ ಏನೇನು ಇನ್ವಾಲ್ವ್ ಆಗಿದೆ ಅನ್ನೋದು ನನಗಂತೂ ಮಾಹಿತಿ ಇಲ್ಲ. ಅಲ್ಲ, ಈಗ ನಾನು ಕೇಳೋದು, ಆ ವಾರ್ಡಿನ ಕಸವನ್ನ ಆ ವಾರ್ಡಲ್ಲೇ ಸಂಸ್ಕರಣೆ ಮಾಡಕ್ ಆಗುತ್ತಾ ಇಲ್ವಾ? ಆಗುತ್ತೆ. ನಿಮಗೆ ನನಗೆ ಖರ್ಚು ವೆಚ್ಚಗಳು ಹೇಳಿ. ಆ ಖರ್ಚಿಗಾಗಿ ಅದನ್ನು ತಪ್ಪಿಸಿದ್ದಾರೆ, ಇಷ್ಟು ಖರ್ಚಾಗುತ್ತೆ ಅನ್ನೋ ಕಾರಣಕ್ಕೆ ಅದೇನೋ ಪ್ಲ್ಯಾಂಟ್ ತಂದು ಅದನ್ನ ಅಲ್ಲಿ ಸಂಸ್ಕರಣೆ ಮಾಡ್ತಾರೋ ಅಂದ್ರೆ ಇಟ್ ಈಸ್ ಅ ಹ್ಯೂಜ್ ಕಾಸ್ಟ್, ಅದಕ್ಕಾಗಿ ಅದನ್ನು ದೂರ ಇಟ್ಟಿದ್ದಾರೆ ಅಂತ ಏನಾದರೂ ಇದೆಯಾ? ಹಾಗೇನಿಲ್ಲ. ಕೆಲವೊಂದು NGOಗಳು ವರ್ಕ್ ಮಾಡ್ತಾ ಇದ್ದಾವೆ ಮೇಡಮ್ ಇದ್ರ ಮೇಲೆ. SWMRT ಇರ್ಬೋದು, ಜೊತೆಗೆ ಏನು ಕಸ ರಸ ಅಂತ ಹೇಳ್ಬಿಟ್ಟು, ಜೊತೆಗೆ SVP ಇಂಡಿಯಾ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಯು ಶುಡ್ ವಿಸಿಟ್ ಕಸ ರಸ ಪ್ರಾಜೆಕ್ಟ್. ಎಲ್ಲಿ ಅಂತ ಹೇಳಿದ್ರೆ ಫೋರಮ್ ಮಾಲ್ ಎದುರುಗಡೆನೆ ಒಂದು ದೊಡ್ಡ ಜಾಗದಲ್ಲಿ ಅಲ್ಲೇ ಎಲ್ಲ ಕಸಗಳು ಬರುತ್ತೆ. ಪ್ಲಾಸ್ಟಿಕ್ ಇತ್ತು ಅಂತ ಹೇಳಿದ್ರೆ ಪ್ಲಾಸ್ಟಿಕ್ ಯೂನಿಟೇ ಒಂದಾಗುತ್ತೆ. ಹಸಿ ಕಸ ಏನಾಗುತ್ತೆ ಅಂದರೆ ಬಯೋಗ್ಯಾಸ್ ಆಗುತ್ತೆ. ಸೊ ಈ ಬಯೋಮಿಥೇನ್ ಪ್ಲಾಂಟ್ಸ್ಗಳನ್ನೇ ಇಲ್ಲಿ ಕರೆಕ್ಟಾಗಿ ನಿರ್ವಹಿಸ್ತಾ ಇದ್ದಾರೆ. ಈ ರೀತಿ ಅಲ್ಲಿಗೆ ನಮ್ಮ ಪ್ರಾಬ್ಲಮ್ ಇರೋದೇನು ಸರ್? ನಮ್ಮ ಪ್ರಾಬ್ಲಮ್ ಇರೋದು ಹಸಿ ಕಸ ಒಂದೇ. ಒಣ ಕಸ ನಾವು ಹೆಂಗ್ ಬೇಕಾದ್ರೂ ನಾವು ಇದು ಮಾಡ್ಕೊಡ್ಬೋದು. ಒಣ ಕಸಕ್ಕೆ ಏನು ಅಷ್ಟೊಂದು ಯೋಚನೆ ಇಲ್ಲ. ಹಸಿ ಕಸ ಒಂದಿನದ ಮೇಲೆ ಇಡಕ್ಕಾಗಲ್ಲ. ಹೌದು. ಆ ಹಸಿ ಕಸನ ಕರೆಕ್ಟಾಗಿ ಪ್ರೊಸೆಸಿಂಗ್ ಮಾಡಿಬಿಟ್ರೆ ಬೆಂಗಳೂರಿನ ಕಸ ಸಮಸ್ಯೆನೇ ಇದಾಗುತ್ತೆ. ಬಹಳಷ್ಟು ವಾರ್ಡ್ಗಳಲ್ಲಿ ನಡೀತಾ ಇದೆ. ಬಹಳಷ್ಟು ವಾರ್ಡ್ಗಳಲ್ಲಿ ಕೆಲವೊಂದು NGOಗಳು ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ಅದೇ ರೀತಿ BBMP ಮಾಡಬೇಕಾಗುತ್ತೆ, ಅದೇ ರೀತಿ ಸಪೋರ್ಟ್ ಮಾಡಬೇಕಾಗುತ್ತೆ, ಸಹಕಾರ ಮಾಡಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ 100 ಎಕರೆ ಎಲ್ಲ 1000 ಎಕರೆ ಬೆಂಗಳೂರು ಪೂರ್ತಿ ಮಾಡಿದ್ರು ಸಹ ಆ ಪ್ರೊಸೆಸಿಂಗ್ ಅನ್ನ ನಡೆಯಲ್ಲ. ಈಗ ನೆಕ್ಸ್ಟ್ ಘಟಕಗಳನ್ನ ತೆರಿಬೇಕು ಅಂತ ಹೇಳಿ ಒಂದಷ್ಟು ಜಾಗ ಹುಡುಕ್ತಿದಾರಲ್ಲ, ಅದು ಎಷ್ಟು ಪ್ರಮಾಣದ ಜಾಗ ಹುಡುಕ್ತಿದ್ದಾರೆ? ಆ ಘಟಕಗಳನ್ನ ನಿರ್ಮಾಣ ಮಾಡೋದಕ್ಕೆ ಸಾಧ್ಯವಾ? ಅಂದ್ರೆ ಔಟ್ಸ್ಕರ್ಟ್ಸ್ ಅಲ್ಲಿ ಮಾಡ್ತಾರಾ, ಇನ್ ಬ್ಯಾಂಗ್ಳೂರ, ಹೆಂಗದು? ಬೆಂಗಳೂರಿನ ಸುತ್ತ 4 ಕಡೆ ಇವಾಗ ಐಡೆಂಟಿಫೈ ಮಾಡಿದ್ದಾರೆ. ಅದಂದ್ರೆ ರಾಮನಗರ ಸಹ ಒಂದು 4 ಕಡೆ ಐಡೆಂಟಿಫೈ ಮಾಡಬೇಕು ಅಂತಿದ್ರೆ ಇನ್ನೂ ಜಿಒ ಆಗಿಲ್ಲ, ಏನೂ ಆಗಿಲ್ಲ. ಜಸ್ಟ್ ಒಂದು ಥಾಟ್ ಇದು. ಈ ಥಾಟ್ ಅಲ್ಲಿ 100 ಎಕರೆ ಜಾಗ, ಅಂದ್ರೆ 100 ಎಕರೆ ಜಾಗದಲ್ಲಿ ಪ್ಲಾಂಟ್ ಆಗಬೇಕು. ಜೊತೆಗೆ 500 ಮೀಟರ್ ಇಟ್ಸ್ ಕ್ಲೋಸ್ ಟು 44 ಎಕರ್ಸ್ ಬಫರ್ ಝೋನ್ ಇರಬೇಕು. ಅಲ್ಲಿ ಬರೀ ಮರಗಳು ಜೊತೆಗೆ ಕಲ್ಟಿವೇಶನ್ ಲ್ಯಾಂಡ್ಸ್, ಕಾಡು ಆ ಥರ ಇದು ಮಾಡಬೇಕು. ಯಾಕಂದರೆ ಇಲ್ಲಿರುವ ವಾಸನೆ ಅಲ್ಲಿಗೆ ಹೋಗಬಾರ್ದು. ಅದಾದಮೇಲೆ ನೀರು ಸಹ ಕಂಟಾಮಿನೇಟ್ ಆಗಬಾರ್ದು. ಯಾಕಂದರೆ ಅಲ್ಲಿ ಹೋಗಿ ಆ ಟ್ರೀಟ್ಮೆಂಟ್ ಪ್ಲಾಂಟ್ನ ಹಾಕಬೇಕು ಅಂತ ಹೇಳ್ಬಿಟ್ಟು ಆಮೇಲೆ ಸೈಂಟಿಫಿಕ್ ಮೆಥಡಲ್ಲಿ ಮಾಡಬೇಕು ಮೇಡಮ್. ಈಗ ನನಗೆ ಕನ್ಫ್ಯೂಸ್ ಬರ್ತೀನಿ, ನಾನು ಇವ್ರ ಹತ್ರ ಒಂದು ರಿಯಾಕ್ಷನ್ ತೊಗೊಂಡು ಬರ್ತೀನಿ. ರಾಘವೇಂದ್ರ ಅವರೇ, HD ಕುಮಾರಸ್ವಾಮಿ ಅವ್ರನ್ನ ಮಾತು ಹೇಳಿದ್ದಾರೆ, ಜನರ ಸಮಾಧಿಯ ಮೇಲೆ ಬ್ರ್ಯಾಂಡ್ ಬೆಂಗಳೂರು ಬೇಡ ಅಂತೇಳಿ. ಯಾಕಂದರೆ ರಾಮನಗರ ವಿಷಯ ತೆಗೆದ್ರು ರಾಘವೇಂದ್ರ ಅವರು. ಸೊ ರಾಮನಗರದ ವಿಚಾರಕ್ಕೆ ತೊಗೊಂಡೆ HD ಕುಮಾರಸ್ವಾಮಿ ಅವರು ಈ ಮಾತನ್ನು ಹೇಳಿದ್ದಾರೆ. ಇದು ಹಾಗೆ ಆಗುತ್ತಲ್ವ ಒಂದು ಪಕ್ಷ ಕೆಲವೊಂದು ಹಳ್ಳಿಗಳನ್ನು ಆಯ್ಕೆ ಮಾಡಿಕೊಂಡು ಮಾಡಿದ್ರೆ?
ಅಲ್ಲ, ಈಗ ರಾಮನಗರ ಒಂದೇ ವಿಷಯ ಅಲ್ಲ, ನಾವು ಹೇಳೋದು ಕರ್ನಾಟಕದಲ್ಲಿ ಯಾವುದೇ ಹಳ್ಳಿಗೂ ನಾವು ಬೆಂಗಳೂರಿಂದ ತೊಂದರೆ ಆಗಬಾರ್ದು ಅಂತ ನಾವು ಹೇಳ್ತೇವೆ. ಯಾಕೆಂದರೆ ಇವತ್ತು ರಾಮನಗರ ಬೇಡ ಅಂದ ತಕ್ಷಣ ಇನ್ನೊಂದು ಏನು ಮಾಡ್ತಾರೆ, ಕನಕ ಬರ್ತಾರೆ ಅಥವಾ ಕೋಲಾರಕ್ಕೆ ಬರ್ತಾರೆ. ಅಲ್ಲಲ್ಲ, ಯಾರೋ ಬರ್ತಾರೆ. ಅಲ್ಲ, ಎಲ್ಲೂ ಸಿಗದೆ ಇದ್ದಾಗ ಏನಾಗುತ್ತೆ ಗೊತ್ತಾ, ಈ ಜನಕ್ಕೆ ಏನು ಅಂದರೆ ಬ್ರ್ಯಾಂಡ್ ಬೆಂಗಳೂರು ಮಾಡಕ್ಕೆ ಹೊರಟಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಎಲ್ಲೂ ಸಿಗದೆ ಇದ್ದಾಗ ಏನಾಗುತ್ತೆ, ಕೆಲವೊಂದು ಹೇಳ್ತಾರೆ ಎಲ್ಲೋ ಜಾಗ ಇಲ್ಲ ಅಂದ್ರೆ ನಮ್ಮ ಮನೆಯಲ್ಲೇ ಇಟ್ಕೊಬಿಡೋಣ ಅಂತ. ಆ ರೀತಿನೂ ಬರ್ಬೋದೇನೋ ಗೊತ್ತಿಲ್ಲ. ಆದ್ರೆ ಇವತ್ತು ಹೇಳ್ದಂಗೆ ಕಸ ಅನ್ನೋದೇ ದೊಡ್ಡ ಮಾಫಿಯಾ. ಇವತ್ತು ಎಷ್ಟೋ ಕಂಪನಿಗಳು ಕಸನ ಫ್ರೀಯಾಗಿ ತಗೊಂಡೋಗಿ ಸಂರಕ್ಷಣೆ ಮಾಡ್ಕೊಳಕ್ ರೆಡಿ ಇದ್ದಾರೆ. ಫ್ರೀಯಾಗಿ ಅವರೇ ಕಾಸ್ಟ್ ಅವರೇ ಮಾಡ್ಕೊಂಡು ಇವತ್ತು ನೋಡಿ ಹೇಳ್ತಾರಲ್ಲ, ಇವ್ರು ಯಾರೋ ಪೂರ್ತಿಯಾಗಿ ರೆಡ್ಡಿ ಜನಾಂಗದವ್ರದ್ದು ಮಾಫಿಯಾ ಇದೆ ಅಂತಾರಲ್ಲ, ಇದು ನಾವು ನೇರವಾಗಿ ಹೇಳ್ತೇವೆ. ಇದಕ್ಕೆ ನೋಡಿ, ನಾವಿದೇ HSR ಲೆವೆಟಲ್ಲಿ ನೋಡಿದ್ದೇವೆ. ಚಿಕ್ಕದೊಂದು ಗುಡಿಸ್ಲಾಗಿರೋ ಅಂಥವ್ನು ಇವತ್ತು 100 ಬಿಲ್ಡಿಂಗ್ಗಳು 100 ಕೋಟಿ ಬಾಡಿಗೆ ಬರೋ ಥರ ಮಾಡ್ಕೊಂಡಿದ್ದಾರೆ. ಆಯ್ತಲ್ಲ, ಇದು ದೊಡ್ಡ ಕಸದ ಮಾಫಿಯಾ. ಇವತ್ತು ನಾವು ಹಾಕ್ತಾ ಇರೋವಂಥ ಕಸದಿಂದ ಅವರು ಇವತ್ತು ಊಟ ಮಾಡ್ತಾ ಇದ್ದಾರೆ. ಆಯ್ತಲ್ಲ, ಈ ಒಂದು ಭ್ರಷ್ಟಾಚಾರಕ್ಕೆ ಈ ಕೂತಿರೋಂಥ ಮಹಾನಗರ ಪಾಲಿಕೆ ಕಮಿಷನರ್ ಇರ್ಬೋದು, ಇವತ್ತು ಒಂದು ಎಲೆಕ್ಷನ್ ನಡೆದಿರೋದು ಕಾರಣನೂ ಮೋಸ್ಟ್ಲಿ ಕಸದ ಮಾಫಿಯಾನೇ ಅನ್ಸುತ್ತೆ. ಹೊಸಕೋಟೆ ಹತ್ರ ಹೊಸಳ್ಳಿ ಅಂತ ಒಂದು ಗ್ರಾಮ ಇದೆ, ಬೂದಗೆರೆ ಹತ್ರ. ಅಲ್ಲಿ ಸುತ್ತಮುತ್ತಲ ಆಸ್ಪತ್ರೆ ತ್ಯಾಜ್ಯವನ್ನು ತಂದು ಆ ಗ್ರಾಮಕ್ಕೆ ಅದನ್ನ ಯಾರು ಕೇಳಲ್ಲ ರೀ. ಆಸ್ಪತ್ರೆ ತ್ಯಾಜ್ಯಗಳು, ಅದು ಇಂಜೆಕ್ಷನ್ಗಳಿಂದ ಎಲ್ಲ ಸಂರಕ್ಷಣೆ ಮಾಡಬೇಕು, ಅದರಿಂದ ಕಾಯಿಲೆಗಳು ಬರುತ್ತೆ. ಅದು ಯಾರೋ ಇಂಜೆಕ್ಷನ್ ಹಾಕೊಂಡು ಯಾರೋ ಒಂದು ಏಡ್ಸಿರೋರು, ಏನೋ ಒಂದು ಕಾಯಿಲೆ ಇರೋರು ಬಂದ್ರೆ, ಯಾವುದೋ ಒಂದು ಮಗು ಮುಟ್ತು ಅಂದ್ರೆ ಅವ್ರ ಲೈಫ್ ಹೋಯ್ತು, ಜೀವನ ಹೋಯ್ತು, ಇನ್ಫೆಕ್ಷನ್ ಆಗುತ್ತೆ. ಆ ರೀತಿ ಯಾರು ಕೇಳ್ತಾ ಇಲ್ಲ. ಇವತ್ತು ಇವರ ಒಂದು ದೌರ್ಜನ್ಯ ಮಹಾನಗರ ಪಾಲಿಕೆದು ಇವತ್ತು ಏನಾಗಿದೆ, ಬೆಲ್ಲ ಪೆಟ್ಟಿ ಅಂಗಡಿ, ತರಕಾರಿ ಅಂಗಡಿಯ ವಯಸ್ಸಾಗಿರೋರು ಈ ಒಂದು ದೌರ್ಜನ್ಯ ಮಾಡ್ತಾ ಇದಾರೆ. ಬಿಟ್ರೆ ದೊಡ್ಡ ದೊಡ್ಡ ಮಾಲ್ಗಳು, ಇದೇ ಲುಲ್ಲು ಮಾಲಲ್ಲಿ ಹೋಗಿ ಎಷ್ಟು ಕವರ್ಗಳಿದೆ. ಯಾಕೆ ಬ್ರ್ಯಾಂಡ್ ಬೆಂಗಳೂರು ಮಾಡ್ತಾ ಇದ್ರಲ್ಲ ಸ್ವಾಮಿ, ನೀವು ನಿಮ್ಮದೇ ಮಾಲಲ್ಲಿ ಕವರ್ನ ನೀವು ಇದು ಮಾಡಿ, ನಿಮ್ದು ಸರಿ ಮಾಡ್ಕೊಳ್ಳಿ, ಬ್ಯಾನ್ ಮಾಡ್ಕೊಳ್ಳಿ. ಅಲ್ಲೆಲ್ಲ ಪ್ಲಾಸ್ಟಿಕ್ ಬ್ಯಾನ್ ಅಂತ ನಿಮ್ಮ ಲುಲ್ಲು ಮಾಲಲ್ಲಿ ಹಾಕೊಳ್ಳಿ. ಆಯ್ತಲ್ಲ, ಈ ಪ್ರಶ್ನೆಗೆ ಉತ್ತರ ಬೇಕು. ಯಾಕೆಂದ್ರೆ ಅವರು ಕಸ ಅಂದ ಸಂದರ್ಭದಲ್ಲಿ ಜನಸಾಮಾನ್ಯರು ವಿಂಗಡಣೆ ಅಂತ ಮಾಡಿಬಿಟ್ಟು ಒಣ ಅಥವಾ ಹಸಿ ಅಂತ ಮಾಡಿದ್ರೆ ಅಷ್ಟು ಪ್ರಾಬ್ಲಮ್ಯಾಟಿಕ್ ಆಗೋದಿಲ್ಲ. ಈಗ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ, ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಪ್ಲಾಸ್ಟಿಕ್ಕು, ಇಂಜೆಕ್ಷನ್ಸು, ಕೆಮಿಕಲ್ಸ್ ತ್ಯಾಜ್ಯ ಬರುತ್ತಲ್ಲ, ಅದ್ರ ಕತೆ ಏನು? ಅದನ್ನ ಹೆಂಗೆ ನೀವು ವಿಲೇವಾರಿ ಮಾಡ್ತೀರಾ? ಅದಕ್ಕೆ ಏನು ಪ್ಲಾನ್ಸ್ಗಳಿರ್ತವೆ? ಯೂಶಲಿ ಹೆಂಗೆ ರನ್ ಆಗ್ತಿದೆ ಅದು? ದೊಡ್ಡ ದೊಡ್ಡ ಮಾಲ್ಗಳಲ್ಲಿ, ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಿಗೆ ಅದನ್ನ ಕಲೆಕ್ಟ್ ಮಾಡ್ಕೊಂಡು ಕಾಂಟ್ರಾಕ್ಟರ್ಗಳೇ ಬೇರೆ. ಓಕೆನಾ? ಆ ಬಯೋ ವೇಸ್ಟ್ನ ಕಲೆಕ್ಟ್ ಮಾಡ್ಕೊಳಕ್ಕೆ ಅವ್ರದ್ದೇ ಬೇರೆ ಕಾಂಟ್ರಾಕ್ಟ್ ಕೊಟ್ಟಿರ್ತಾರೆ. ಜೊತೆಗೆ ಪ್ರೈವೇಟ್ ಏಜೆನ್ಸೀಸು ಸಹ ಕಲೆಕ್ಟ್ ಮಾಡ್ಕೊತಾರೆ. ಈ ಮಾಲ್ಗಳಲ್ಲಿ ಏನು ಬಲ್ಕಾಗಿ ಕಲೆಕ್ಟ್ ಮಾಡ್ಕೋತಾರೆ. ಅಲ್ಲಿ ಹಸಿ ಕಸ, ಒಣ ಕಸ, ಯಾವುದೇ ರೀತಿಯ ಬೇರ್ಪಡೆ ಆಗಿರೋ ಕಸ ಅಂತೂ ಸಿಗಲ್ಲ. ಎಲ್ಲ ಮಿಕ್ಸ್ಡ್ ವೇಸ್ಟ್ ಎಲ್ಲನೂ ಸಹ ಪ್ಲಾಂಟ್ಗೆ ಹೋಗೋದು. ಈ ಪ್ಲಾಂಟ್ಗಳಿಗೆ ಹೋಗುತ್ತೆ, ಅಲ್ಲಿಂದ ಸೆಗ್ರಿಗೇಷನ್ ಮಾಡ್ಕೊಂತಾರೆ. ಇಲ್ಲ ಅಂತ ಹೇಳಿದ್ರೆ ಹಂಗೆ ಪ್ರೊಸೆಸಿಂಗ್ ಮಾಡ್ತಾರೆ. ಸೊ ಎಷ್ಟು ನಾವು ಮಿಕ್ಸ್ಡ್ ವೇಸ್ಟ್ನ ಪ್ಲಾಂಟ್ಗಳಿಗೆ ಕಳಿಸ್ತಾ ಇದೀವೋ, ನೀವು ಚಿಕ್ಕನಾಗಮಂಗಲ ಏನು ಅಲ್ಲಿ ವೇಸ್ಟ್ ಪ್ಲಾಂಟ್ ಇದೆ, ಅಲ್ಲಿ ಸುಮಾರು 350 ಟನ್ಸ್ನ ಪ್ರತಿದಿನ ಪ್ರೊಸೆಸಿಂಗ್ ಮಾಡ್ತಾರೆ. ಅಲ್ಲಿ ವರ್ಷಕ್ಕೆ ನಿಮಗೆ 2022 ಮತ್ತು 23ರಲ್ಲಿ 1,03,000 ಟನ್ಸ್ ಅಷ್ಟು ಪ್ರೊಸೆಸಿಂಗ್ ಮಾಡಿದ್ದಾರೆ. ಓಕೆನಾ? ಇಷ್ಟು ಪ್ರೊಸೆಸಿಂಗ್ ಮಾಡಿ ಹಂಗೆ ಡಿಫ್ರೆಂಟ್ ಲೆವೆಲಲ್ಲಿ ಮಾಡ್ತಾರೆ. ಬಟ್ ಏನಾಗಿದೆ ಅಂತ ಹೇಳಿದ್ರೆ, ಆ ಚಿಕ್ಕಮ್ಮ ನಾಗಮಂಗಲ ಇದಿದೆ ಗೊತ್ತಾ, ವೇಸ್ಟ್ ಪ್ರೊಸೆಸಿಂಗ್, ಅದು ಕಂಪ್ಲೀಟ್ ಆಗಿ ಒನ್ ಆಫ್ ದ ಫೇಲ್ಯೂರ್ ಅಂತಲೇ ಹೇಳ್ಬೋದು. ಅಲ್ಲಿ ಲಿಚರ್ ಟ್ರೀಟ್ಮೆಂಟ್ ಪ್ಲಾಂಟ್ ಇಲ್ಲ, ನಾವು ವಿಸಿಟ್ ಮಾಡಿದ್ದೀವಿ. ಅಲ್ಲಿರುವ ಆ ನೀರೆಲ್ಲ ಏನಿದೆ, ಪ್ರೊಸೆಸಿಂಗ್ ಮಾಡಿರೋ ನೀರುಗಳಿರೋದು ಆ ಚಿಕ್ಕನಾಗಮಂಗಲ ಕೆರೆಗೂ ಬರುತ್ತೆ, ಜೊತೆಗೆ ಉಸ್ಕೂರ್ ಲೇಕ್ಗೂ ಬರುತ್ತೆ. ಆ ಉಸ್ಕೂರ್ ಲೇಕ್ನ ಎಷ್ಟು ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ ಅಂದರೆ, ಒಂದು ಪ್ರೈವೇಟ್ ಏಜೆನ್ಸಿ ಡೆವಲಪ್ ಮಾಡಿದ್ದಾರೆ. ಒನ್ ಆಫ್ ದ ಬೆಸ್ಟ್ ಲೇಕ್ ಅಂತ ಹೇಳ್ಬೋದು. ಇದೆಲ್ಲ ಬಂದ್ಬಿಟ್ಟು ಮೀನುಗಳೆಲ್ಲ ಸತ್ತೋಗಿರೋದು ಅದೆಲ್ಲನೂ ಇದೆ, ಭಾಳಷ್ಟು ಇದಾಗಿದೆ. ಅಲ್ಲೆಲ್ಲ ಯಾಕಂತ ಹೇಳಿದ್ರೆ, ಒಂದು 500 ಮೀಟರ್ ದೂರದಲ್ಲಿರುವ ಪ್ಲಾಂಟಿಂದ ನೀರು ಬಂದು ಚಿಕ್ಕನಾಗಮಂಗಲ ಕೆರೆಗೆ ಬಂದು ಅಲ್ಲಿಂದ ಉಸ್ಕೂರ್ ಬಂದಿರೋದ್ರಿಂದ ಎಷ್ಟೆಲ್ಲ ತೊಂದರೆ ಆಗ್ತಾ ಇದೆ. ಸೊ ಈ ರೀತಿ ಸೈಂಟಿಫಿಕ್ ಆಗಿ ನಾವು ಪ್ಲಾಂಟ್ಗಳನ್ನ ಮಾಡಿದ್ರೆ ಮಾತ್ರ ಜನಗಳಿಗೂ ಸಹ ತೊಂದರೆ ಆಗಲ್ಲ, ಅಲ್ಲಿರುವ ಜಲಚರಗಳಿಗೂ ತೊಂದರೆ ಆಗಲ್ಲ. ಇಲ್ಲಾಂದ್ರೆ ಸೇಮ್ ಉಸ್ಕೂರ್ಗಾಗಿರೋ ಲೇಕ್ಗಳು ಬಹಳಷ್ಟು ಕಡೆ ಆಗುತ್ತೆ. ರೈಟ್. ಸೊ ಒಂದು ನಿಮಿಷ, ಒಂದು ಬ್ರೇಕ್ ತೊಗೊಂಡ್ಬಿಡ್ತೇನೆ. ಬ್ರ್ಯಾಂಡ್ ಬೆಂಗಳೂರು ಬಗ್ಗೆ ಡಿ ಕೆ ಶಿವಕುಮಾರ್ ಅವರು ಮಾತಾಡ್ತಾ ಇದ್ದಾರೆ, ಮತ್ತು ಬೆಂಗಳೂರು ನಗರದ ಅಭಿವೃದ್ಧಿ ಸಚಿವರವರು ಈ ಸಂದರ್ಭದಲ್ಲಿ ಬಹಳಷ್ಟು ಮೈನ್ಯೂಟ್ ವಿಚಾರಗಳನ್ನು ಗಮನ ಹರಿಸಿ ಬ್ರ್ಯಾಂಡ್ ಬೆಂಗಳೂರು ಅನ್ನುವಂಥ ದೊಡ್ಡ ವಿಚಾರನ ಅವ್ರು ಕೈಗೆತ್ಕೊಳ್ಬೇಕಾಗತ್ತೆ. ಕಸ ಅಲ್ಲ, ಅದು ಬಹುದೊಡ್ಡ ಸಮಸ್ಯೆ ಆಗಿದೆ. ಸೊ ಕಸದಿಂದ ಆಗ್ತಿರುವಂತಹ ಸಂಕಟಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅರುಣ್ ಕುಮಾರ್ ಅವರೇ, ಬ್ರ್ಯಾಂಡ್ ಬೆಂಗಳೂರು ಅಂತ ಡಿ ಕೆ ಶಿವಕುಮಾರ್ ಅವರು ಮಾತಾಡ್ತಾ ಇದ್ದಾರೆ. ಬ್ರ್ಯಾಂಡ್ ಬೆಂಗಳೂರು ಅನ್ನುವಂಥ ದೊಡ್ಡ ಶಬ್ದವನ್ನು ಪ್ರಯೋಗ ಮಾಡಬೇಕು ಅಂತ ಹೇಳಿದ್ರೆ ಮೂಲಭೂತ ಸೌಕರ್ಯಗಳು ಅಂತಿರುತ್ತಲ್ಲ, ಅದು ಸರಿಯಾದ ರೀತಿಯಲ್ಲಿ ಕೊಡಬೇಕಾಗತ್ತೆ ಜನಸಾಮಾನ್ಯರಿಗೆ. ಯಾವಾಗ ಜನ ಸುಭಿಕ್ಷವಾಗಿ ಬದುಕ್ತಾರೆ ಆವಾಗ ಬ್ರ್ಯಾಂಡ್ ಬೆಂಗಳೂರು ಅಂದಕ್ಕೊಂದು ಅರ್ಥ ಇರುತ್ತೆ.
ನೋಡಿ ನೀರಿನ ಸಮಸ್ಯೆ ಇದೆ ಬೆಂಗಳೂರಿನಲ್ಲಿ. ಇವತ್ತು ವಾರಕ್ಕೊಂದ್ಸತಿ ನೀರು ಬಂದರೆ ಏನು ಮಾಡಬೇಕು, ಏನು ಕುಡಿಯೋದು ಅನ್ನುವಂಥ ಪರಿಸ್ಥಿತಿ. ಕಸದ ಸಮಸ್ಯೆ ಇಷ್ಟರ ಮಟ್ಟಿಗೆ ಆದರೆ ಎಲ್ಲಿಯ ಬ್ರ್ಯಾಂಡ್ ಬೆಂಗಳೂರು, ಅಥವಾ ನಾನು ಆಗಲೇ ಆರಂಭದಲ್ಲಿ ಹೇಳ್ತಿದ್ದೆ ಏಷ್ಯಾದಲ್ಲಿ ಬೆಂಗಳೂರು ಜನಜನಿತ ಅಂಥೇಳಿ, ಆ ಹೆಸರನ್ನೆಲ್ಲ ಕಳ್ಕೊಂಡಂಗಲ್ವಾ? ನಿಜವಾಗಿಯೂ ನೀವು ಹೇಳ್ತಕ್ಕಂಥದ್ದು ವಾಸ್ತವ. ಇವತ್ತು ನಾವು ಅದನ್ನು ಕಣ್ಣಾರೆ ನೋಡ್ತಾ ಇದ್ವಿ. ಮೂಲಭೂತ ಸೌಕರ್ಯಗಳು ಇಲ್ಲದೆ ಇರತಕ್ಕಂಥ ನಗರದಲ್ಲಿ ಯಾರೂ ಕೂಡ ಎಲ್ಲದಕ್ಕೂ ಕೂಡ ನಾವು ಟ್ಯಾಕ್ಸ್ ಕಟ್ತಾ ಇದ್ದೀವಿ. ಇವತ್ತು ಮನೆಗಳಿಗೆ ಟ್ಯಾಕ್ಸ್ ಇದೆ, ಬಿಸ್ನೆಸ್ಸಿಗೆ ಟ್ಯಾಕ್ಸ್ ಇದೆ, GST ಇದೆ, ಎಲ್ಲ ರೀತಿ ಟ್ಯಾಕ್ಸನ್ನು ಕಲೆಕ್ಟ್ ಮಾಡಿಕೊಂಡ ನಂತರ ಜನಪ್ರತಿನಿಧಿಗಳು, ಸರ್ಕಾರಗಳು, BBMPಗಳು ವ್ಯವಸ್ಥಿತವಾದಂತಹ ಸೌಲಭ್ಯಗಳನ್ನ ಕೊಡ್ತಕ್ಕಂಥದ್ದು ಆದ್ಯ ಕರ್ತವ್ಯ ಅಂತ ಅವ್ರು ಭಾವಿಸ್ಬೇಕಾಗುತ್ತೆ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಏನಾಗ್ತಾ ಇದೆ ಅಂದರೆ ತಳಭಾಗದಲ್ಲಿ ಏನು ಸಮಸ್ಯೆಗಳಿದೆಯೋ ಅದನ್ನ ಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಅದನ್ನು ಹುಡುಕೊಂಡು ಹೋಗ್ತಾ ಇಲ್ಲ. ಈಗ ನಾನು ಕೇಳೋದು, ದೊಡ್ಡ ಯಾವುದೋ ಹೊರದೇಶದವ್ರು ಬಂದು ಬೆಂಗಳೂರಲ್ಲಿ ಇನ್ವೆಸ್ಟ್ ಮಾಡ್ತಾರಂತೆ, ಹೊರದೇಶದವ್ರು ಬಂದು ಕರ್ನಾಟಕದಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಅಂದರೆ ಈ ಸಿಟಿ ಚೆನ್ನಾಗಿದ್ರೆ ತಾನೇ ಇನ್ವೆಸ್ಟ್ ಮಾಡೋದು. ಈ ಸಿಟಿ ನೋಡೋಕೆ ಚೆನ್ನಾಗಿದ್ರೆ ಅಥವಾ ಒಳ್ಳೆ ರೀತಿಯಲ್ಲಿ ನಿರ್ವಹಣೆ ಆಗ್ತಿದ್ರೆ ತಾನೇ ಇನ್ವೆಸ್ಟ್ ಮಾಡೋದು. ಮೇಡಮ್, ಇದೇನಾಗಿದೆ ಅಂದರೆ ಮೇನ್ ರೋಡ್ಗಳೆಲ್ಲ ಚೆನ್ನಾಗಿದೆ, MG ರೋಡು, ಈ ನಿಮ್ಮ ಟ್ರಿನಿಟಿ ರೋಡ್ ಎಲ್ಲ ಭಾಳ ಚೆನ್ನಾಗಿದೆ. ಆದರೆ ಗ್ರಾಮೀಣ ಪ್ರದೇಶಗಳನ್ನು ನಾವು ನೋಡಬೇಕಾಗುತ್ತೆ. ಯಾಕಂದರೆ ಗಲ್ಲಿಗಳು, ನಮ್ಮ ರಾಘವೇಂದ್ರ ಅವರು ಹೇಳಿದರು, ಒಂದೊಂದು ಆಟೋಗಳು ಸಮೇತ ಪೌರ ಕಾರ್ಮಿಕರು ಒಳಗಡೆ ಹೋಗಿ ಕೆಲಸ ಮಾಡಲಿಕ್ಕೂ ಕಷ್ಟ ಆಗಂತ ಪರಿಸ್ಥಿತಿಗಳು ಇವತ್ತು ಬೆಂಗಳೂರು ನಗರದಲ್ಲಿದೆ. ಇವತ್ತು 198 ವಾರ್ಡ್ 225 ವಾರ್ಡ್ಗಳನ್ನಾಗಿ ಏನು ಮಾಡಿದ್ದಾರೆ. ಇನ್ನು ಉಳಿದಂಥ ವಾರ್ಡ್ಗಳನ್ನ ನಾವು ಜಾಸ್ತಿ ಮಾಡ್ತಿದ್ದೇವೆ ಹೊರತು ಎಲ್ಲ ವಾರ್ಡ್ಗಳಿಗೆ ಸೌಲಭ್ಯಗಳು ಕರೆಕ್ಟ್ ಆಗಿದೆಯೋ ಇಲ್ವೋ, ಮೂಲಭೂತವಾಗಿ ಅವೆಲ್ಲ ಅಭಿವೃದ್ಧಿ ಆಗ್ತಾವೋ ಇಲ್ವೋ ಅನ್ನುವಂತಹ ಚಿಂತನೆ ಕೂಡ ಸರ್ಕಾರಗಳು ಮಾಡಬೇಕಾಗುತ್ತೆ. ಇಂತಹ ಸಂದರ್ಭದಲ್ಲಿ ನಾವು ಇವತ್ತು ನಮ್ಮ ಎಲ್ಲ ಜನಗಳು ಕೂಡ ಸಪೋರ್ಟ್ ಮಾಡಬೇಕು. ಇವತ್ತು ಕಸ ಹಾಕುವಂಥ ಪರಿಸ್ಥಿತಿಯಲ್ಲಿ ಎಲ್ಲರೂ ಏನು ಮಾಡ್ತಿದ್ದಾರೆ, ಎಲ್ಲಂದ್ರಲ್ಲೇ ಖಾಲಿ ಸೈಟಲ್ಲಿ ಹಾಕೋಂಥದ್ದು, ಅಥವಾ ನಾವು ಅಫಿಷಿಯಲ್ಸು ಬೆಳಿಗ್ಗೆ ಹೊತ್ತು ನಾವು ನೋಡ್ತೀವಿ ವಾಕ್ ಹೋಗುವಾಗ ಒಂದು ಕ್ಯಾರಿ ಬ್ಯಾಗಲ್ಲಿ ಹಿಡ್ಕೊಂಡು ಹೋಗಿ ಎಲ್ಲಿ ಜನ ನಿರ್ಜನವಾಗಿರುತ್ತೋ ಅಲ್ಲಿ ಕಸ ಹಾಕಿ ಹೋಗ್ತಾ ಇದ್ದಾರೆ. ಇದು ಕೂಡ ಯಾಕಂದರೆ ಬರೀ ಸರ್ಕಾರಕ್ಕೆ ನಾವು BBMPಗೆ ದೂಷಣೆ ಮಾಡ್ತಕ್ಕಂಥದ್ದು 50% ಆದರೆ ನಮ್ಮನ್ನು ನಾವು ತಿದ್ಕೊಳ್ಳುವಂಥದ್ದು, ನಮ್ಮನ್ನು ನಾವು ತಿದ್ಕೊಳ್ತಾ ಇಲ್ಲ. ಈಗ 10 ರೂಪಾಯಿ ನಮ್ಮ ಸಾರ್ ಹೇಳ್ದಂಗೆ 10 ರೂಪಾಯಿ 20 ರೂಪಾಯಿ 50 ರೂಪಾಯಿ ಅವರಿಗೆ ಕೊಡ್ತಕ್ಕಂಥದ್ದು ಎಲ್ಲೋ ಒಂದು ಹತ್ರ ತಪ್ಪಿಸ್ಬೇಕು ಅನ್ನುವ ನಿಟ್ಟಿನಲ್ಲಿ ಈಗ ಇಬ್ಬರೇ ಕೆಲಸ ಮಾಡ್ತಾ ಇರ್ತಾರೆ. ಕಸದ ಒಂದು ಗಾಡಿ ಬರ್ತಕ್ಕಂಥದ್ದು 8:30 9 ಗಂಟೆ ಆಗುತ್ತೆ, ಅವ್ರು 6:30 7 ಗಂಟೆಗೆ ಹೋಗ್ಬೇಕು. ಏನು ಮಾಡಬೇಕು, ಕಸನ ತಗೊಂಡೋಗಿ ಖಾಲಿ ಜಾಗದಲ್ಲಿ ಕತ್ಲಲ್ಲೆಲ್ಲ ಇಟ್ಟು ಬಂದ್ಬಿಡೋದು. ಇದು ಕೂಡ ನಾವು ತಿದ್ಕೊಳ್ತಕ್ಕಂಥದ್ದು. ಸಾರ್ವಜನಿಕರು ಕೂಡ ಇದಕ್ಕೆ ಸಹಕಾರ ಮಾಡಿದರೆ ಮಾತ್ರ ನಮ್ಮ ಅಭಿವೃದ್ಧಿ ಆಗಲಿಕ್ಕೆ ನಗರ ಸಾಧ್ಯ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಬೋದು. ಖಂಡಿತ. ಇನ್ನು ಹೊಸಹಳ್ಳಿ ಅಂತ ಗ್ರಾಮದ ಬಗ್ಗೆ ಮಾತಾಡಿದ್ಮೇಲೆ ನನಗೆ ಯೂಶಲಿ ಅದೊಂದು ಕ್ಲಾರಿಟಿ ಕೊಡಿ. ಒಂದು ಗ್ರಾಮದಲ್ಲಿ ಹೋಗ್ಬಿಟ್ಟು ಏಕಾಏಕಿ ರಾತ್ರಿ 2-3 ಲಾರಿಗಳು ಟೆಂಪೋಗಳು ತಂದ್ಬಿಟ್ಟು ಹಾಕ್ಬಿಡ್ತವೆ ಅಂತ ಹೇಳಿದ್ರೆ ಆ ಗ್ರಾಮದ ಅನುಮತಿನೇ ಬೇಡ ಅಂತನಾ, ನಾವು ಮಾಡಿದ್ದೇ ಅಂತನಾ? ಅಲ್ಲ, ಇವಾಗ ಇವ್ರು ಏನಾಗುತ್ತೆ ನೋಡಿ, ಎಲೆಕ್ಷನ್ ಟೈಮಲ್ಲೆಲ್ಲ ಅಣ್ಣ ಅಪ್ಪ ಅಂತ ಕೈ ಮುಗಿತಾರೆ. ಅದಾದ್ಮೇಲೆ ಇವ್ರದ್ದೊಂದು ಹೆಂಗಾಗಿದೆ, ಹಿಟ್ಲರ್ ಸರ್ಕಾರಗಳು ಆಗ್ಬಿಡ್ತವೆ. ಅವ್ರು ನಾನೇ ಲೀಡ್ರು, ನಾನು ಹೇಳ್ದಂಗೆ ಕೇಳಬೇಕು, ನಾನು ಹೇಳಿದ್ ಕೇಳ್ತಂಗಿದ್ರೆ ನಿಂತ್ಕೋ, ಇಲ್ಲ ಹೋಗ್ತಾರೆ ಅಷ್ಟೇ. ಈ ರೀತಿ ಒಂದು ದೌರ್ಜನ್ಯಗಳು ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ನೋಡಿ, ಇವರು ಹೆಂಡ್ರು ಮಕ್ಕಳ ಜೊತೆಗೆ ಹೊರದೇಶಕ್ಕೆ ಹೋಗ್ತಾರೆ. ನಮ್ಮ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೇವೆ, ನಾವು ಬೆಂಗಳೂರು ಕ್ಲೀನ್ ಇಡ್ತೇವೆ, ನಾವು ಈ ರೀತಿ ಅಲ್ಲಿ ತಾಜ್ಯ ವಿಲೇವಾರಿ ಮಾಡ್ತೇವೆ ಅಂತ. ಇವರಲ್ಲಿ ಏನೂ ಮಾಡಲ್ಲ, ಅಲ್ಲೆಲ್ಲ ಹೋಗ್ಬೇಕು, ಮಾಧ್ಯಮದವ್ರ ಹಿಂದೆ ಹೋಗ್ಬೇಕು. ಇವ್ರು ಏನು ಅಧ್ಯಯನ ಮಾಡ್ತಾರೆ ಅಂತ ಏನು ಅಧ್ಯಯನ ಮಾಡಲ್ಲ. ಇವ್ರು ಹೆಂಡ್ರ ಮಕ್ಕಳ ಜೊತೆ ಮಜಾ ಮಾಡ್ಬಿಟ್ಟು ಬರ್ತಾರೆ, ಮತ್ತು ಅದೇ ಕಸನ ಹಾಕಿ ಅದರಲ್ಲೇ ದುಡ್ಡು ಮಾಡ್ತಾರೆ. 1700 ಕೋಟಿವರೆಗೆ ಟೆಂಡರ್ ಅಂತ ಹೇಳ್ತಾ ಇದ್ದಾರೆ. 1700 ಕೋಟಿ ಅಂದರೆ ಇವ್ರು 40% ಇವರಿಗೆ ಕಮಿಷನ್ನು. 40% ಕಮಿಷನ್ ಜೊತೆಗೆ ಎಲ್ಲ ಒಂದೇ ಜನಾಂಗದ ಮಾಫಿಯಾ ಬೇರೆ. ಇವತ್ತು ಅದ್ರ ಮೇಲೆ ನೋಡಿ, ಒಂದು ಕೊಲ್ಯೂಷನ್ ಬೋರ್ಡ್ ಅಂತ ಇದೆ. ಇವತ್ತು ಇದು ಒಂದೇ, ನಾವು ಬರೀ ಕಸದ ಬಗ್ಗೆ ಮಾತಾಡ್ತೇವೆ. ನೀವು ನೋಡಿ, ಟೊಯೋಟಾ ಶೋರೂಮ್ ಇರ್ಬೋದು, ಮಾರುತಿ ಇರ್ಬೋದು, ದೊಡ್ಡ ಶೋರೂಮ್ಗಳಲ್ಲಿ ಇವತ್ತು ನಾವು ಕಾರ್ಗಳ ಸರ್ವಿಸಿಗೆ ಬಿಟ್ಟರೆ ಅವ್ರು ವಾಶ್ ಮಾಡಲ್ಲ. ನೀವು ಅದೇ ಗಲ್ಲಿಗೆ ಹೋಗ್ಲಿ, ವಾಶ್ಗಳನ್ನ ರಾಜಾರೋಷವಾಗಿ ವಾಶ್ ಮಾಡ್ತಾರೆ. ಆ ನೀರನ್ನ ನಮ್ಮ ಬೆಳಂದೂರು ಕೆರೆನೋ ಎಲ್ಲ ಕೆರೆಗಳಿಗೆ ಹೋಗ್ತಾ ಇದೆ. ಆ ಒಂದು ಆಯಿಲ್ ಮಿಶ್ರಣ, ವಿಷ ಮಿಶ್ರಣ ನೀರುಗಳು ಹೋಗ್ತಾ ಇದೆ. ಅದನ್ನ ಕಣ್ಣಿಗೆ ಕಂಡು ಮಹಾನಗರ ಪಾಲಿಕೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಈ ಕೊಲ್ಯೂಷನ್ ಬೋರ್ಡ್ ಇರ್ಬೋದು, ಎಲ್ಲ ಮಾಫಿಯಾ ತಿಂಗಳಿಗೆ ಇಷ್ಟು ಕೊಟ್ಬಿಡಪ್ಪ, ಇನ್ನೊಂದು ವಾಷಿಂಗ್ ಮಾಡು, 500 ರೂಪಾಯಿ ಕೊಟ್ಟರೆ ಕ್ಲೀನಾಗಿ ವಾಶ್ ಮಾಡ್ಕೊಡ್ತಾರೆ. ಆ ನೀರನ್ನ ಆ ಕೆರೆಗಳಿಗೆ ಹೋಗ್ಬೋದು. ಇದೇ ಕಲುಷಿತ ನೀರನ್ನ ದೊಡ್ಡ ಶೋರೂಮ್ಗಳಲ್ಲಿ ಮಾಡಬಾರ್ದು. ಈ ರೀತಿಯಾಗಿದೆ. ದೊಡ್ಡ ಮಾಲವ್ರು ನೀವು ಕವರ್ಗಳನ್ನ ಇಟ್ಕೊಂಡು ಹೋಗ್ಬೋದು, ಫುಟ್ಪಾತ್ ಅಂಗಡಿಯವ್ರು ಮಾಡಬಾರ್ದು. ಯಾಕಂದ್ರೆ ದವ್ರು ಪಾಪ ಫುಟ್ಪಾತ್ ಅಂಗಡಿಯವ್ರು ಏನ್ ಮಾಡ್ತಾಳೆ, ಅವ್ರು ಹೊಡೆಸ್ಕೊಂತಾರೆ, ಅವತ್ತಿನ ಜೀವನಕ್ಕೆ ಅವ್ರು ಮಾಡ್ತಾರೆ. ಎದುರಿಸ್ತಾ ಇರೋರು ಮಾತ್ರ ದೌರ್ಜನ್ಯ ಮಾಡ್ತಾರೆ. ಇವ್ರು ಹೇಳ್ದಂಗೆ ಇವತ್ತು ಅಧಿಕಾರಿಗಳು ಈಗ ಒಂದು ಕಸ ಏನಿದ್ದಾರೆ ಆ ರೀತಿ ಅಧಿಕಾರಿಗಳನ್ನ ತೊಲಗಿಸಿ ಅಂತ ಹೇಳ್ಬಿಟ್ಟು ನಾವು ಹೋರಾಟಕ್ಕೆ ಕೊಡ್ಬೇಕಾಗುತ್ತೆ ಇವತ್ತು. ಆಮೇಲೆ ಈ ಟೆಂಡರ್ಗಳು ತಲಾಂತರದಿಂದ ಯಾರೆಲ್ಲ ಟೆಂಡರ್ಗಳು ಇಟ್ಕೊಂಡು ಈ ತರ ಸಮಸ್ಯೆ ಮಾಡ್ತಾರಲ್ಲ, ಅವರನ್ನು ಸಹ ಈ ಟೆಂಡರ್ಗಳಿಂದ ನೆಕ್ಸ್ಟ್ ಮುಕ್ತಿ ಮಾಡಿ ಅಂತಲೂ ಹೋರಾಟ ಮಾಡ್ಬೇಕಾಗುತ್ತೆ. ಖಂಡಿತ. ಸೊಲ್ಯೂಷನ್ನೇ ಇಲ್ವಾ ಹಂಗಾರೆ? ನಂಗೆ ಸೊಲ್ಯೂಷನ್ ಹೆಂಗೆ? ಮತ್ತು ಇನ್ನೊಂದು ನನಗೆ
ಸದ್ಯ ಇರುವಂಥ 7 ಸಂಸ್ಕರಣಾ ಘಟಕಗಳ ಸಂಸ್ಕರಣಾ ಸಾಮರ್ಥ್ಯ ಕಡಿಮೆಯಾಗಿದೆ ಅಂತ BBMP ಒಂದು ರೀಸನ್ ಕೊಡ್ತಿದೆ, ಅದು ನಿಜನಾ? ಸಂಸ್ಕರಣಾ ಸಾಮರ್ಥ್ಯ ಕಡಿಮೆ ಆಗಿದಂತಲ್ಲ, ಕೆಲವೊಂದು ಏನು ಈಗ ಕನ್ನಡಿ ಪ್ಲಾಂಟೇ ವರ್ಕ್ ಆಗ್ತಾ ಇಲ್ಲ, ಅದೆಲ್ಲ ಬರ್ಡನ್ ಬಂದ್ಬಿಟ್ಟು ಚಿಕ್ಕನಾಗರಮಂಗಲ ಇದು ಬಂದಿದೆ. ಅಲ್ಲ, ದೇ ಕ್ಯಾನ್ ರೀಸ್ಟಾರ್ಟ್ ಅಲ್ವಾ? ರೀಸ್ಟಾರ್ಟ್ ಅಂತ ಹೇಳಿದ್ರೆ ಅದಕ್ಕೆ ಯಾವ್ಯಾವ ರೀಸನ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ವಿಚಾರ. ಅಲ್ಲ, ಹಾರ್ಡ್ಲಿ 1 ವೀಕ್ ಟೈಮ್ ತಗೊಂಡ್ಲಿ, ಇಚ್ಛಾಶಕ್ತಿ ಬಲವಾಗಿದ್ರೆ ಅದೇನಾಗಿದ್ರು ಕೂಡ ಇವಾಗ ಕನ್ನಳ್ಳಿ ಮತ್ತೆ ಸೀಗಳ್ಳಿ ಪಕ್ಕನೇ ಇರೋದು. ಏನು ದೇ ಮೈಟ್ ಥಿಂಕ್ ದಟ್ ಏನು ಇಲ್ಲಿಗೆ ಬೇಡ, ಇಲ್ಲಿಗೆಲ್ಲ ಕಳ್ಸೋಣ ಅಂತ ಹೇಳ್ಬಿಟ್ಟು ಹಾರ್ಡ್ಲಿ ಒಂದು 500 ಮೀಟರ್ಸ್ ಇರೋದು. ಇಲ್ಲಿ ಆ ಥರ ರೀಸನ್ ಇರ್ಬೋದು, ಅದು ಗೊತ್ತಿಲ್ಲ. ಬಟ್ ಏನಂತ ಹೇಳಿದ್ರೆ ಫಾರ್ ದ ಸೊಲ್ಯೂಷನ್ಸ್ ಬಗ್ಗೆ ನಾವು ಮಾತಾಡಬೇಕು ಅಂತ ಹೇಳಿದ್ರೆ, ಡಿಸೆಂಟ್ರಲೈಸ್ ಮಾಡೋದೇ ಒಂದು ಸೊಲ್ಯೂಷನ್ ಅಷ್ಟೇ. ವಾರ್ಡಿನ ಕಸ ವಾರ್ಡಲ್ಲೇ ಇದು ಮಾಡಬೇಕು, ಅದು ಯಾವ ರೀತಿ ಮಾಡಬೇಕು ಅನ್ನೋದು ಯೋಚನೆ ಮಾಡಬೇಕು. ಅದ್ರ ಜೊತೆಗೆ ಏನು ಈ 100 ಎಕರ್ಸ್ ಇದು ತೊಗೊಂಡು ಮಾಡಬೇಕು ಅಂತ ಮಾಡಿದ್ರೂ ಸಹ, ಯಾಕಂತ ಹೇಳಿದ್ರೆ ವಾರ್ಡಲ್ಲಿ ನಮ್ಗೆ ಜಾಗ ಸಿಗಲ್ಲ, ಇಲ್ಲ ವಾರ್ಡಲ್ಲಿ ಜನಗಳು ಅಪೋಸ್ ಮಾಡ್ತಾರೆ. ನನಗೆ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಜ್ಞಾಪನ ಇದೆ, ನಿಮ್ಗೆಲ್ಲರಿಗೂ ಜ್ಞಾಪನ ಇದೆ ಅನ್ಕೊಂತೀನಿ, 20 ವರ್ಷಗಳ ಹಿಂದೆ ರೋಡ್ ಕಾರ್ನರಲ್ಲಿ ಒಂದು ತೊಟ್ಟಿ ಇರ್ತಿತ್ತು. ಅವಾಗ ಕಸ ಸಮಸ್ಯೆ ಇತ್ತಾ? ಅವಾಗ ನಾವು ಇವಾಗ ಆ ವರ್ಡ್ ಯೂಸ್ ಮಾಡ್ಬೋದು, ರ್ಯಾಕ್ ಪಿಕರ್ಸ್ ಅಂದ್ರೆ ಚಪ್ಪರಾಯವರು ಅಂತ ಹೇಳ್ತಿದ್ದು. ಆ ರ್ಯಾಕ್ ಪಿಕರ್ಸು ಅವರೇ ನಮಗೆ ಏನು ಡ್ರೈ ವೇಸ್ಟ್ ಕಲೆಕ್ಟರ್ಸು, ಅವ್ರು ಬಂದ್ಬಿಟ್ಟು ಕಲೆಕ್ಟ್ ಮಾಡ್ಕೊಂಡು ಹೋಗೋರು. ಅವಾಗ ಕರೆಕ್ಟ್ ಆಗಿತ್ತಲ್ಲ. ಆ ರೀತಿಯಾಗಿ ಈಗ ಮಾಡೋಕ್ಕಾಗಲ್ಲ ಅಂದ್ರೂ ಸಹ ವಾರ್ಡಲ್ಲಿ ಒಂದು ಲೊಕೇಶನ್ ತಗೊಂಡು ಅಟ್ಲೀಸ್ಟ್ ಪ್ರೊಸೆಸಿಂಗ್ ನಿಮಗೆ ಪ್ರತಿ ವಾರ್ಡಲ್ಲೂ ಸಹ ನಿಮಗೆ 150 ಟನ್ಸ್ ಅಷ್ಟು. ಅಲ್ಲ, ಈಗ ಒಂದು ವಾರ್ಡ್ ತಗೊಂಡ್ರು ಕೂಡ ಎಷ್ಟು ಜಾಗ ಬೇಕಾಗುತ್ತೆ ಒಂದು ಘಟಕ ಸ್ಥಾಪನೆ ಮಾಡೋದಕ್ಕೆ? ವಿ ಹ್ಯಾವ್ ಎನ್ ನಂಬರ್ ಆಫ್ ಟೆಕ್ನಾಲಜೀಸ್ ಮೇಡಮ್. ಏನು 1 ಎಕರಲ್ಲಿ ಮಾಡ್ತಾರಲ್ಲ, ಅರ್ಧ ಎಕರಲ್ಲಿ 2 ಸೈಟು 3 ಸೈಟು, 1 ಎಕರಲ್ಲಿ ಸಿಗೋ ಡೌಟ್ ಬಿಡಿ. 1 ಸೈಟು 2 ಸೈಟು 3 ಸೈಟಲ್ಲಿ ಯಾವ ರೀತಿ ಕ್ಲಬ್ ಮಾಡ್ಕೊಂಡು ಕೆಲವೊಂದು ಮಾತ್ರ ಮಾಡ್ಕೋಬೇಕಾಗುತ್ತೆ, ಮಿಕ್ಕಿದೆಲ್ಲ ಬಿಡಬೇಕಾಗುತ್ತೆ. ಲಾರ್ಜ್ ಯೂನಿಟ್ ಅನ್ನೋದು ಬೇಕೇ ಬೇಕಾಗುತ್ತೆ. ಲಾರ್ಜ್ ಯೂನಿಟ್ ಅನ್ನೋದು ಇವಾಗ ಏನ್ ಮಾಡ್ತಾ ಇದಾರೆ, ಬಟ್ ವಿತ್ ಅ ಪ್ಲಾನ್ ಒನ್. ಸುಮ್ನೆ ನಾವು ಅಕ್ಕಪಕ್ಕದವ್ರನ್ನ ನಾವು ಇದು ಮಾಡ್ಕೊಂಡು ಬೇರೆ ಹಳ್ಳಿಯವ್ರಿಗೆ ನಾವು ಮೋಸ ಮಾಡೋದು, ಅದು ಭಗವಂತನೂ ಮೆಚ್ಚಲ್ಲ, ಅವರು ಮೆಚ್ಚಲ್ಲ, ಅವ್ರ ಶಾಪ ಅಂತ ಬಿಡಲ್ಲ. ರೈಟ್. ತ್ಯಾಗರಾಜ್ ಅವರೇ, ಸೊಲ್ಯೂಷನ್ ಬೇಕು ನಮ್ಗೆ ಈಗ. ಸೊಲ್ಯೂಷನ್ ಏನಿಲ್ಲ ಮೇಡಮ್, ಅದೇ ಯಾವಾಗಲೂ ಹೇಳ್ದಂಗೆ ಬಯೋಮೆಥಿನ್ ಘಟಕಗಳನ್ನ ಪ್ರಾರಂಭ ಮಾಡಬೇಕು. ಎಲ್ಲ ಡಿವಿಷನ್ಗಳ ಮಟ್ಟದಲ್ಲೇ ಪ್ರತಿ ವಾರ್ಡ್ ಕಸನ ಅಲ್ಲೇ ನಿವಾರಣೆ ಮಾಡ್ಕೋಬೇಕು. ಅಲ್ಲ, ಕಸ ನಿರ್ವಹಣೆಗೆ ಅಂತ ಒಂದು ಬಜೆಟ್ ಇರುತ್ತಲ್ಲ, ಅದನ್ನ ನೀಟಾಗಿ ಯೂಸ್ ಮಾಡ್ಬೋದಲ್ವಾ? ಯೂಸ್ ಮಾಡಿದ್ರೆ ಇವ್ರಿಗೆ ಆದಾಯ ಸಿಗಲ್ವಲ್ಲ ಮೇಡಮ್. ಯಾಕಂದ್ರೆ ಇದರಲ್ಲಿ ಏನಾಗ್ತದೆ ಅಂದ್ರೆ ನೋಡಿ, ನೀವು ಕಸನ ಇವಾಗ ನೀವು ಎಲ್ಲಂದ್ರೆ ಅಲ್ಲಿ ರೋಡ್ ಸೈಡ್ಗಳಲ್ಲಿ ಡಂಪಿಂಗ್ ಕಸನ ನೋಡ್ತೀರಾ ನೀವು. ಆ ಕಸ ಹೆಂಗ್ ಬರುತ್ತೆ ಅಂತ ಹೇಳ್ಬಿಡ್ತೀನಿ. ಈಗ ಕಮರ್ಷಿಯಲ್ ಕಸ ಅಂತಂದ್ರೆ ಈಗ 100 ಟನ್ ಮೇಲೆ ಇರೋದನ್ನ ಕಮರ್ಷಿಯಲ್ ಕಸ ಅಂತಾರೆ. ಆದರೆ ಇಲ್ಲೇನಾಗಿದೆ ಅಂದರೆ ಕಮರ್ಷಿಯಲ್ ಅಂತ ಹೇಳಿದ್ರೆ ಒಂದು ಸ್ವಲ್ಪ ವ್ಯಾಪಾರಸ್ಥ ಅದು ಇದು ಅಂತ ಸಣ್ಣ ಪುಟ್ಟದಾಗಿರೋವನ್ನೆಲ್ಲ 100 kg ಒಳಗಡೆ ಯಾವುದೆಲ್ಲ ಬರ್ತದೆ ಅದನ್ನು ಕೂಡ ಕಮರ್ಷಿಯಲ್ ಅಂತ ಪರಿಗಣಿಸ್ಬಿಟ್ಟವ್ರೆ. ಈಗ ಇಲ್ಲೇನಾಗ್ತಾಯಿದೆ, ಕಮರ್ಷಿಯಲ್ ಕಸನ ತೆಗಿತಾ ಇರೋದು ಯಾರು? BBMP ಇಂದ ಗುತ್ತಿಗೆ ಪಡೆದಿರೋ ತೆಗಿತಾ ಇಲ್ಲ. ಏನೋ ಈಗ ಪೊಲಿಟಿಷಿಯನ್ಸ್ ಹತ್ರ ಕೆಲವರೊಂದು ಚೇಳಗಳಿರ್ತಾರೆ, ಅವರು ಮತ್ತೆ ಸೆಕೆಂಡ್ ಒನ್ ಬಂದ್ಬಿಟ್ಟು ಈ ಇವ್ರಿಗೆ ಸಪೋರ್ಟ್ ಮಾಡೋದು ಈಗ ಇರಿ. ಇದ್ರ ಜೊತೆಗೆ ಕೆಲವೊಂದು ರೋಡಿ ಶೀಟರ್ಗಳು ಈ ಕಸದ ಮಾಫಿಯಾಗೆ ಇನ್ವಾಲ್ವ್ ಆಗಿದ್ದಾರೆ. ಈ ಕಸನ ಏನ್ ಮಾಡ್ತಾರೆ, ರೋಡ್ ಸೈಡ್ಗಳಲ್ಲಿ ಎಲ್ಲ ಅಂದ್ರೆ ಅಲ್ಲಿ ಸುರಿತಾ ಇರೋದ್ರಿಂದ ಸಾರ್ವಜನಿಕರಿಗೆ ನಿಜವಾಗ್ಲೂ ತೊಂದರೆ ಆಗ್ತದೆ. ಇದ್ರ ಜೊತೆಗೆ ಏನಾಗತ್ತೆ ಅಂತ ಹೇಳಿದ್ರೆ, ಈಗ ನೀವು ಪ್ಲಾಂಟ್ಗಳಿಗೆ ಹೋಗ್ತೀರಾ, ಪ್ಲಾಂಟ್ಗಳಿಗೆ ಕಸಗಳು ತಗೊಂಡು ಹೋಗ್ತಾರಲ್ಲ ಎಲ್ಲ ಲಾರಿಗಳು, ಆ ಲಾರಿಗಳು ವೇಟಿಂಗ್ ಮಿಷಿನಲ್ಲಿ ನಿಲ್ಲಿಸಿದಾಗ ನನ್ನ ಗಾಡಿ ಇವತ್ತು ಬಂದಿರಲ್ಲ, ಆದರೆ ಅಲ್ಲಿ ಅಟೆಂಡೆನ್ಸ್ ನನ್ನ ಗಾಡಿ ನಂಬರ್ ಹೊಡೆದ್ಬಿಟ್ಟು ಬೇರೆ ಗಾಡಿದು ವೈಟ್ ಇದನ್ನ ತೋರಿಸ್ತಾರೆ. ಅಂದರೆ ಈ ಥರ ಪ್ರತಿಯೊಂದರಲ್ಲೂ ದಂಧೆ ಮಾಡಿದಾಗ ಇಲ್ಲಿ ಕಸದ ಸಮಸ್ಯೆ ಬೇಗ ನಿವಾರಣೆ ಆಗೋದಕ್ಕೆ ಅವಕಾಶ ಇಲ್ಲ. ಆದರೆ ಒಂದು ಮಾಡ್ಬೋದು, ಏನೋ ಈಗ ಏನೋ ವಾರ್ಡ್ ವೈಸ್, ಈಗ ಪ್ರತಿಯೊಂದು ಡಿವಿಷನ್ ವೈಸ್ ಮಾಡ್ತಾ ಇದಾರಲ್ಲ, ಅದನ್ನ ವಾರ್ಡ್ ವೈಸು ವಾರ್ಡ್ ಕಸನ ಅಲ್ಲೇ ತಗೊಂಡು ಅಲ್ಲೇ ಬಯೋಮೆಥಿನ್ ಗ್ಯಾಸ್ಗೆ ಉಪಯೋಗಿಸ್ಕೊಳ್ಳೋದ್ರಿಂದ 100% ಸಾಲ್ವೇಷನ್ ಇದೆ. ರೈಟ್. ಥ್ಯಾಂಕ್ ಯು ಸೋ ಮಚ್. ಕಾರ್ಯಕ್ರಮದಲ್ಲಿ ತ್ಯಾಗರಾಜ್ ಅವರು, ರಾಘವೇಂದ್ರ ಅವರು, ಮತ್ತೊಬ್ಬ ರಾಘವೇಂದ್ರ ಅವರು, ಹಾಗೆಯೇ ಅರುಣ್ ಕುಮಾರ್ ಅವರು ಭಾಗಿಯಾಗಿ ಸೊಲ್ಯೂಷನ್ ಬಗ್ಗೆ ಇವತ್ತು ಮಾತಾಡಿದ್ರಿ. ಥ್ಯಾಂಕ್ ಯು ಸೋ ಮಚ್. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಾವು ಕಸದ ಸಂಕಟ ಅಂತ ಮಾಡಿದ್ವಿ. ನೀವೆಲ್ಲರೂ ಕೂಡ ಇದನ್ನು ಕಸ ಅಂಥೇಳಿ ಬಿಸಾಕ್ಬಿಡ್ತೀವಿ. ಬಟ್ ಆ ಕಸದಲ್ಲೂ ಕೂಡ ದುಡ್ಡು ಮಾಡುವಂತಹ ಲಾಬಿ ಮಾಫಿಯಾಗಳಿದ್ದಾಗ ಕಸದ ಸಮಸ್ಯೆಯಾಗೆ ಉಳ್ಕೊಳ್ಳುತ್ತೆ, ಪರಿಹಾರ ಅನ್ನೋದು ಸಿಕ್ಕೋದಿಲ್ಲ. ಸೊ ಬ್ರ್ಯಾಂಡ್ ಬೆಂಗಳೂರು ಅಂತ ದೊಡ್ಡ ಮಾತುಗಳನ್ನು ಆಗ್ತಿರುವಂತಹ ಮಾನ್ಯ DK ಶಿವಕುಮಾರ್ ಅವರು ಬ್ರ್ಯಾಂಡ್ ಬೆಂಗಳೂರನ್ನು ಖಂಡಿತ ಮಾಡಿ. ಮೂಲಭೂತ ಸಮಸ್ಯೆಗಳಿದ್ದಾವಲ್ಲ, ನೀರು, ಟ್ರಾಫಿಕ್ ಜೊತೆಗೆ ಈ ಕಸದ ಸಮಸ್ಯೆಯನ್ನು ನಿವಾರಿಸ್ತಲೇ ಬ್ರ್ಯಾಂಡ್ ಬೆಂಗಳೂರನ್ನು ಅದ್ಭುತವಾಗಿ ಕಟ್ಟಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee ಕನ್ನಡ ನ್ಯೂಸ್, ಸತ್ಯವೇ ಸುದ್ದಿಯ ಜೀವಾಳ.